ವೆಲ್ಕಮ್ ಟು ದ ಶೋ. ನಮಸ್ಕಾರ ವೀಕ್ಷಕರೇ, ಸ್ಪಂದನ ಸ್ಪೆಷಲ್ ಈ ಹೊತ್ತಿನಲ್ಲಿ ಇದೊಂದು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ. ನಮ್ಮ ಜೊತೆ ಇರುವಂಥ ಗೆಸ್ಟ್ನ ಬಗ್ಗೆ, ದಿಸ್ ಪರ್ಸನ್ ಮ್ಯಾನ್ ನೀಡ್ಸ್ ನೋ ಇಂಟ್ರೊಡಕ್ಷನ್. ಏನು ಹೇಳೋದು, ಮಂತ್ರಿಗಳಾಗಿದ್ದರು, ನಂತರ ಸಂಸದರಾಗಿದ್ದರು, ನಂತರ ಆ್ಯಕ್ಟಿವ್ ಪೊಲಿಟಿಷಿಯನ್ ಆಗಿದ್ದರು, ಈಗ ಪೊಲಿಟಿಷಿಯನ್ನೇ ಆದರೆ ಪವರ್ನಲ್ಲಿ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಈ ಹೊತ್ತಿನಲ್ಲಿ ನಾವು ಅವ್ರ ಜೊತೆ ಮಾತನಾಡಬೇಕಾಗಿರೋದು ಅವರ ರಾಜಕೀಯ ಬದುಕಿನ ಬಗ್ಗೆ ಖಂಡಿತ ಅಲ್ಲ, ಬಟ್ ರಾಜಕೀಯ ಬದುಕಿನ ಆಚೆಗಿನ ಒಂದು ಸ್ವಲ್ಪ ಮೆಲುಕನ್ನು ಹಾಕಬೇಕು ಅಂತ. ಮತ್ತು ಈ ಕಾರ್ಯಕ್ರಮವನ್ನು ಆ್ಯಕ್ಚುಲಿ ನಾವು ಇದನ್ನು ಲೈವ್ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡೋದಕ್ಕೆ ಒಂದು ಬಲವಾದಂಥ ಕಾರಣ ಏನಂತಂದರೆ, ಮದರ್ ತೆರೇಸಾ ಅವರಿಗೆ ಸಂತ ಪದವಿ ಸಿಕ್ಕಿದ್ರ ಬಗ್ಗೆ ಇಡೀ ಪ್ರಪಂಚದಾದ್ಯಂತ ಮಾತುಕತೆ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ನಮ್ಮ ಉಡುಪಿ ಚಿಕ್ಕಮಗಳೂರಿನ ಮಾಜಿ ಸಂಸದರಾದಂಥ ಜಯಪ್ರಕಾಶ್ ಹೆಗಡೆ ಅವರು ಬಹಳ ವರ್ಷಗಳ ಹಿಂದೆ ಮದರ್ ತೆರೇಸಾ ಅವರನ್ನು ಭೇಟಿಯಾಗಿದ್ದರು. ಆ ದಿನಗಳು ಹೇಗಿತ್ತು, ಆ ನೆನಪನ್ನು ಹೇಳ್ಕೊಳ್ಳೋದಕ್ಕೆ ನಾವು ಅವ್ರನ್ನ ಇವತ್ತು ಸ್ಟುಡಿಯೋಗೆ ಕರೆಸಿದ್ದೇವೆ. ವೆಲ್ಕಮ್ ಟು ದ ಪ್ರೋಗ್ರಾಮ್ ಸರ್. ನಮಸ್ಕಾರ, ಹೇಗಿದ್ದೀರಿ ಮತ್ತೆ? ಹಾ, ಚೆನ್ನಾಗಿದ್ದೇನೆ. ಎಲ್ಲಿದ್ದೀರಿ ಈಗ, ಏನು ಮಾಡ್ತಾ ಇದ್ದೀರಿ? ನಾನು ಕ್ಷೇತ್ರವನ್ನು ಬಿಟ್ಟಿಲ್ಲ, ಚಿಕ್ಕಮಗಳೂರಿಗೆ ಹೋಗ್ತಾ ಇದ್ದೇನೆ, ಉಡುಪಿ ಜಿಲ್ಲೆಯಲ್ಲಿ ಓಡಾಡ್ತಾ ಇದ್ದೇನೆ. ಜನ ಯಾರು ಬರ್ತಾರೆ ಅವರ ಕೆಲಸವನ್ನು ಮಾಡಿ ಕೊಡ್ತಾ ಇದ್ದೇನೆ. ಅದಕ್ಕಿಂತ ನೀವು ಇದೊಂದು ಕಾರ್ಯಕ್ರಮ ಮಾಡಿದ್ದು ಭಾಳ ಸಂತೋಷ ಇದೆ. ಯಾಕಂದರೆ ಈ ಪ್ರತಿ ಸಲ ರಾಜಕಾರಣ ಮಾತಾಡಿ ಮಾತಾಡಿ ಬೇಸರ ಬಂದಿದೆ, ಆದರೆ ನೀವು ಉಳಿಲಿಲ್ಲ ಏನು ಈಗ ಮಾತಾಡಲಿಕ್ಕೆ. ಅದನ್ನು ಹೊರತಾಗಿ ನಮ್ಮ ಜೀವನದಲ್ಲಿ ಬೇರೆ ಬೇರೆ ಘಟನೆಗಳನ್ನು ಮೆಲುಕು ಹಾಕ್ಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದೀನಿ, ಅದಕ್ಕೆ ತಮಗೆ ಧನ್ಯವಾದಗಳು. ಥ್ಯಾಂಕ್ ಯು ಸರ್. ನೈಸ್. ಮದರ್ ತೆರೇಸಾ ಅವರಿಗೆ ಸಂತ ಪದವಿ ಸಿಕ್ಕಿದ್ರ ಬಗ್ಗೆ ನಿಮ್ದೊಂದು ಫಸ್ಟ್ ರಿಯಾಕ್ಷನ್ ಹೇಳಿ, ಆಮೇಲೆ ಪ್ರಶ್ನೆಗಳನ್ನು ನಾನು ಕೇಳ್ತಾ ಹೋಗ್ತೇನೆ. ನನಗೆ ಭಾಳ ಖುಷಿಯಾಯಿತು. ಆದರೆ ಅವರನ್ನ ಸೈಂಟ್ ಮದರ್, ಸೈಂಟ್ ತೆರೇಸಾ ಅಂತ ಕರೆಯೋದಕ್ಕಿಂತ ಮದರ್ ತೆರೇಸಾ ಅಂತ ಕರೆಯೋದ್ರಲ್ಲಿ ಸಂತೋಷ, ಅದು ಸೈಂಟ್ ತೆರೇಸಾ ಅಂತ ಕರೆಯೋದ್ರಲ್ಲಿ ಬರೋದಿಲ್ಲ ನನಗೆ. ಪರ್ಫೆಕ್ಟ್, ಪರ್ಫೆಕ್ಟ್. ಅದನ್ನು ಮೊನ್ನೆ ಪೋಪ್ ಫ್ರಾನ್ಸಿಸ್ ಅವರು ಅದನ್ನು ಹೇಳಿದರು, ದೋಸ್ ಈಸ್ ಗಿವನ್ ಸೈಂಟ್ಹುಡ್, ಶೀ ಈಸ್ ಮದರ್ ಟು ಎವ್ರಿಬಾಡಿ ಅಂತ. ಯಾಕಂದರೆ ಎಲ್ಲರೂ ಅವರನ್ನು ಮದರ್ ತೆರೇಸಾ ಅಂತ ಕರೆಯೋದ್ರಲ್ಲಿ ಖುಷಿ ಪಡ್ತಾರೆ. ಯಾವಾಗಿದ್ದು ಅವರು ಭೇಟಿಯಾಗಿದೆ, ನಿಮ್ಮವರು ಭೇಟಿಯಾಗಿದೆ? ನನಗೆ ಪ್ರಥಮ ಬಾರಿ ನಾನು ಅವಿಭಾಜ್ಯ ಜಿಲ್ಲೆ ಉಸ್ತುವಾರಿ ಸಚಿವನಾಗಿ ಕೆಲಸವನ್ನು ಮಾಡುವಾಗ 95ನೇ ಇಸ್ವಿಯಲ್ಲಿ ಇಂಡಿಪೆಂಡೆನ್ಸ್ ಡೇಯಲ್ಲಿ ದಿವಸ ಫ್ಲ್ಯಾಗ್ ಹಾಯಿಸ್ಟಿಂಗ್ ಮಾಡಿ ಬಂದು ಈಗ ತಿರುಗಿ ನೋಡ್ತೇನೆ, ಅವರು ಅಲ್ಲಿ ಕೂತಿದ್ದರು ಗೆಸ್ಟ್ ಆಗಿ. ನನಗೆ ಐ ವಾಸ್ ಸರ್ಪ್ರೈಸ್ಡ್, ಸಂತೋಷನೂ ಆಯಿತು. 95 ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ 15. ಅದಾದಮೇಲೆ ಅವರ ಗೆಸ್ಟ್ ಹೌಸಿಗೆ ವಾಪಸ್ ಹೋದರು. ಅದೇ ದಿವಸ ಮಾನ್ಯ ಸಿಂಧ್ಯಾ ಅವರು ಬಂದರು, ಅವರು ಗೃಹ ಸಚಿವರಾಗಿದ್ದರು. ನಾನು ಅವರು ಒಟ್ಟಿಗೆ ಅವರನ್ನು ಕಾಣಲಿಕ್ಕೆ ಅಲ್ಲಿ ಗೆಸ್ಟ್ ಹೌಸಿಗೆ ಹೋಯಿತು. ಅವ್ರ ಹತ್ರ ಸುಮಾರು ಹೊತ್ತು ಮಾತಾಡಿ ಅಲ್ಲಿ ಊಟ ಮಾಡಿ ಬಂದಿತ್ತು. ಅದಕ್ಕಿಂತ ಸಂತೋಷ ಏನಂತ ಹೇಳಿದರೆ, ಆ ಕ್ಯಾಥಲಿಕ್ ಸಭಾದವರು ಅಂದು ಸಂಜೆ ಮದರ್ ತೆರೇಸಾ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದರು. ಎಲ್ಲಿ ಅದು? ಸೈಂಟ್ ಸೆಬಾಸ್ಟಿನ್ ಆಲ್ ಮ್ಯಾಂಗ್ಳೂರ್ನಲ್ಲಿ. ಅಲ್ಲಿ ಕ್ಯಾಥಲಿಕ್ ಸಭಾದವರು ನನಗೆ ಅತೀವ ಸಂತೋಷವನ್ನು ಕೊಟ್ಟು ನನ್ನ ಹತ್ರ ಅವರಿಗೆ ಸನ್ಮಾನವನ್ನು ಮಾಡಿಸಿದಂಥದ್ದು. ನಾವು ನಿರೀಕ್ಷೆಯನ್ನು ಮಾಡಿಲ್ಲ ನಂತರ ಅವರಿಗೆ ಸೈಂಟ್ಹುಡ್ ಸಿಗ್ತದೆ ಅಂತ. ಆದರೂ ಅವರು ಮಾಡಿದಂಥ ಕೆಲಸವನ್ನು ನೋಡಿ ಅಂಥವರಿಗೂ ಸಹ ನಮಗೆ ನನ್ನ ಕೈಯಲ್ಲಿ ಸನ್ಮಾನವನ್ನು ಮಾಡಿಸಿದ್ರು, ಆ ಖುಷಿ ಇತ್ತು. ನಾನು ಆ ಸಭೆಯಲ್ಲಿ ಹೇಳಿದೆ, ದೋ ಇಟ್ ಮ್ಯಾಟರ್ಸ್ ವೆರಿ ಲಿಟಲ್ ಟು ಮದರ್ ತೆರೇಸಾ, ಇಟ್ಸ್ ಎನ್ ಆನರ್ ಟು ಮೀ ಅಂತ ಹೇಳಿ. ಅಂದು ಅವರು ಕೊಟ್ಟಂತ ಒಂದು ಲಾಕೆಟ್ ಏನಿದೆ ಇನ್ನು ನನ್ನ ಕಿಸೆಯಲ್ಲಿ ಇಟ್ಕೊಂಡಿದ್ದೇನೆ, ಅದನ್ನು ಕಳೆದಾಕಿಲ್ಲ ನಾನು. ಯಾಕಂದ್ರೆ ನಂದು ಒಂದು ಅಭ್ಯಾಸ ಇದೆ, ಯಾರಾದರೂ ಗಿಫ್ಟ್ ಕೊಟ್ಟರೆ, ಏನೋ ಮೆಮರಿಗೆ ಏನಾದರೂ ಕೊಟ್ಟರೆ ಅದನ್ನು ಕಿಸೆಯಲ್ಲಿ ಇಟ್ಕೊಳ್ಳುವಂಥದ್ದನ್ನು ಅಥವಾ ಮನೇಲಿ ಇಟ್ಕೊಳ್ಳುವಂಥದ್ದು ಅಭ್ಯಾಸ ಮಾಡಿ, ಬೇರೆ ಯಾರಿಗೂ ನಾನು ಅದನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಇದೆ ಅದು. ವೆರಿ ನೈಸ್. ಸೊ ಮದರ್ ತೆರೇಸಾ ಅವ್ರು ಮುಟ್ಟಿದಂಥ ಲಾಕೆಟ್ನ ಈ ಮುಟ್ಟುವಂಥ ಭಾಗ್ಯ ನನಗೂ ಬಂತಲ್ಲ, ಅದು ವೆರಿ ನೈಸ್. ವೀಕ್ಷಕರ, ಇದರಲ್ಲಿ ಮದರ್ ತೆರೇಸಾ ಆಫ್ ಕಲ್ಕತ್ತಾ ಅಂತ ಬರೆದಿದ್ದಾರೆ. ಪ್ರಾಬಬ್ಲಿ ಇದನ್ನು ಸ್ವಲ್ಪ ಝೂಮ್ ಇನ್ ಮಾಡಿ ತೋರಿಸೋದು ಕಷ್ಟ. ಒಂದು ಸಣ್ಣ ಲಾಕೆಟ್ ಇದೆ, ಪ್ರೇ ಫಾರ್ ಅಸ್ ಅಂತ ಬರೆದಿದ್ದಾರೆ ಹಿಂದ್ಗಡೆ. ಹಿಂದ್ಗಡೆ ಹೌದು, ಪ್ರೇ ಫಾರ್ ಅಸ್ ಅಂತ ಬರೆದಿದ್ದಾರೆ. ಇಟಲಿ ಅಂತಿದೆ. ಸೊ ಝೂಮ್ ಇನ್ ಮಾಡಿ ತೋರಿಸೋದು ಸ್ವಲ್ಪ ಕಷ್ಟ, ಬಟ್ ಹ್ಯಾವ್ ಅ ಲೊಕೇಟ್ ಇಟ್. ಒಂದ್ಸಲ ನೀವು ನೋಡಿಬಿಡಿ, ಮದರ್ ತೆರೇಸಾ ಅವ್ರದ್ದು ಒಂದು ಭಾವಚಿತ್ರ ಇದರಲ್ಲಿ ಇದೆ. ಸೊ ಇದು ಜಯಪ್ರಕಾಶ್ ಹೆಗಡೆ ಅವರಿಗೆ 1995 ಮದರ್ ತೆರೇಸಾ ಅವರು ಕೊಟ್ಟಿದ್ದಂತೆ. ನಾನು ಡೀಟೇಲ್ ಆಗಿ ಇವ್ರ ಹತ್ರ ಇದ್ರ ಬಗ್ಗೆ ಕೇಳ್ಬೇಕು ಸರ್, ಪ್ಲೀಸ್ ಇಟ್ಕೊಳ್ಳಿ ಇದನ್ನ. ದಟ್ ಮೀನ್ಸ್ ಶಿ ಈಸ್ ಆಲ್ವೇಸ್ ವಿತ್ ಯೂ. ಅವ್ರು ಯಾವತ್ತೂ ನಿಮ್ಮ ಜೊತೆಗಿದ್ದಾರೆ? ನಾವು ಅವ್ರನ್ನ ಅವ್ರನ್ನ ಕಳ್ಕೊಂಡೇ ಇಲ್ಲ, ನಮ್ಮ ಒಟ್ಟಿಗೆ ಇಟ್ಕೊಂಡಿದ್ದೇವೆ. ಓಕೆ, ಫಸ್ಟ್ ಎನ್ಕೌಂಟರ್, ಮದರ್ ತೆರೇಸಾ ಅವ್ರನ್ನ ಫಸ್ಟ್ ನೋಡಿದ ಕ್ಷಣ ಹೇಳಿ.
ಸ್ವಾತಂತ್ರ್ಯ ದಿನಾಚರಣೆ ದಿವಸವೇ ಅವರು ಬಂದು ಆ ಕಾರ್ಯಕ್ರಮದಲ್ಲಿ ಕುಳಿತಂಥದ್ದು ಇದೆಯಲ್ಲ. ಹೆಚ್ಚಾಗಿ ಯಾರು ಅವರಿಗೆ ಸನ್ಮಾನ ಕಾರ್ಯಕ್ರಮಕ್ಕೆ ಬರ್ತಾರೋ ಬಿಟ್ಟರೆ ಇಂಥ ಸ್ವಾತಂತ್ರ್ಯ ಕಾರ್ಯಕ್ರಮದಲ್ಲಿ ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡುವಾಗ ಅವರು ಬಂದು ಕೂತ್ಕೊಳ್ಳುವಂಥದ್ದನ್ನು ನಾನು ನೋಡಿಲ್ಲ. ಅವರು ಬಂದಂಥದ್ದು ನನಗೆ ಅತೀವ ಸಂತೋಷನು, ಯಾಕಂದರೆ ನಾನು ಪ್ರಥಮ ಬಾರಿಗೆ ಶಾಸಕನಾದದ್ದು, ಮಂತ್ರಿ ಆದದ್ದು, ಅದು ಅವಿಭಾಜ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾದಾಗ ಇಂಥ ಒಂದು ಘಟನೆ ನಡೆದಂಥದ್ದು. ಅದಾದ ಮೇಲೆ ಸಂಜೆ ಮಧ್ಯಾಹ್ನ ಪುನಃ ಅವರೊಟ್ಟಿಗೆ ಕೂತು ಚರ್ಚೆ, ನಾನು ಮಾನ್ಯ ಸಿಂಧೆ ಅವರು ಅಲ್ಲೇ ಊಟ ಮಾಡಿ ಬಂತು. ಮಾನ್ಯ ಸಿಂಧೆ ಅವರು ಮೊನ್ನೆ ಸಿಂಧೆ ಅವರನ್ನು ಅವರಿಗೆ ಸೈಂಟ್ ಕೊಟ್ಟ ದಿವಸ ಬೆಂಗಳೂರಿನ ಒಂದು ಟಿ ವಿ ಚಾನೆಲ್ನವರು ಕರೆದಾಗ ಅವರು ನೇರವಾಗಿ ನನಗೆ ದೂರವಾಣಿಯಲ್ಲಿ ಕೇಳಿದರು, ಜಯಪ್ರಕಾಶ್ ನೆನಪಿದೆಯಾ ನಾವಿಬ್ಬರು ಒಟ್ಟು ಅವರನ್ನು ಭೇಟಿಯಾಗಿ ಬಂದಿತ್ತಲ್ಲ, ಆ ಪೇಪರ್ಸ್ ನಿಮ್ಮ ಹತ್ರ ಇದೆಯಾ ಅಂತ ಕೇಳಿದರು. ನನ್ನ ಹತ್ರ ಒಂದು ಫೋಟೋ ಇತ್ತು ಅಂದರೆ ಸಂಜೆಯ ಕಾರ್ಯಕ್ರಮದ್ದೊಂದು ಇತ್ತು, ಅದರಲ್ಲಿ ನನ್ನ ಮನೆಯಲ್ಲಿ ಈಗಲೂ ಇದೆ. ಅನೇಕ ಸ್ನೇಹಿತರು ಅದನ್ನು ಕೇಳಿದವರಿಗೆ ಕೊಟ್ಟಿದ್ದಾನೆ. ಅದರ ಹಿಂದುಗಡೆಯಲ್ಲಿ ನಾವಿಬ್ಬರು ಕೂತದ್ದು ಪಕ್ಕ ಪಕ್ಕದಲ್ಲಿ, ಅದರ ಹಿಂದುಗಡೆಯಲ್ಲಿ ತೆರೆಸಾ ಗ್ರೀಟ್ಸ್ ಯು ಅಂತ ಇದೆ. ಓಹೋ, ವೆರಿ ನೈಸ್. ಓಕೆ, ಅದನ್ನು ನಾನು ನಮಗೂ ಕಳಿಸಿರ್ಬೇಕು ಅಂತ ಕಾಣ್. ಎಸ್, ಐ ಥಿಂಕ್ ಆ ಫೋಟೋಗ್ರಾಫನ್ನ ತೋರಿಸಿ ಸ್ವಲ್ಪ ಜಯಪ್ರಕಾಶ್ ಹೆಗಡೆ ಅವರು. ತುಂಬ ಯಂಗ್ ಇದು ಸರ್ ಅವಾಗ, ತೆರೆಸಾ ಗ್ರೀಟ್ಸ್ ಯು. ಎಷ್ಟು ಅವಾಗ ಅವರಿಗೆ ಎಷ್ಟು ವಯಸ್ಸಾಗಿತ್ತು? ಅವರಿಗೆ ಅವಾಗ ಎಷ್ಟು ವಯಸ್ಸಾಗಿತ್ತು ನನಗೆ ಐಡಿಯಾ ಇಲ್ಲ. ಎಷ್ಟು ಹೊತ್ತು ಅವ್ರ ಜೊತೆ ಇಲ್ಲಿ ಕೂತಿದ್ರಿ ನೀವು? ನಾವು ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ಕಾರ್ಯಕ್ರಮ ಸ್ಟೇಜ್ ಮೇಲೆ ಇತ್ತು. ಅದರ ನಂತರ ನೀವು ಮತ್ತೆ ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿದ್ರಿ? ಅದ್ರ ಮುಂಚೆ ಹೋಗಿ ಮಾತಾಡಿದ್ರು. ಅವ್ರು ಬೇರೆ ಯಾವುದ್ರ ಬಗ್ಗೆ ಚರ್ಚೆ ಮಾಡಿದಿಲ್ಲ. ಬಡವರ ಬಗ್ಗೆ, ಸಮಸ್ಯೆ ಇದ್ದವರ ಬಗ್ಗೆ, ಕಾಯಿಲೆಯವರ ಬಗ್ಗೆ, ಅವರಿಗೆ ಸಹಾಯ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಮಾತ್ರ ಮಾತಾಡಿದ್ರು ಬಿಟ್ಟು ಬೇರೆ ಯಾವ ವಿಷಯವನ್ನು ಮಾತಾಡೋದಿಲ್ಲ. ಅವರ ಕನ್ಸರ್ನ್ ಫಾರ್ ದ ನೀಡಿ, ಅದನ್ನು ನಾವು ದಿನನಿತ್ಯ ಮಾತಾಡುವುದೇ ಒಂದು, ಆದರೆ ಅವರು ಅದನ್ನು ಮಾಡಿ ತೋರಿಸಿದ್ದಾರೆ, ಅದಕ್ಕೋಸ್ಕರ ಸಂತೋಷ ಆಗಿದೆ ನನಗೆ. ಮೊನ್ನೆ ಜಸ್ಟಿಸ್ ಕಾರ್ಜು ಅವರ ಸ್ಟೇಟ್ಮೆಂಟನ್ನು ನೋಡಿ ಭಾಳ ನೋವಾಯಿತು. ಜಸ್ಟಿಸ್ ಕಾರ್ಜು ಅವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ, ಅವರು ಪ್ರಥಮ ಬಾರಿಯಲ್ಲ ಮದರ್ ತೆರೇಸ ಅವ್ರನ್ನ ಟೀಕಿಸಿದ್ದು. ಅವರು ಟೀಕಿಸಿದ್ದು ಮಾತ್ರ ಅಲ್ಲ, ನನಗೂ ಸಹ ಇಂತಿಷ್ಟು ದುಡ್ಡು ಕೊಟ್ಟರೆ ನಾನು ಆ ಕೆಲಸವನ್ನು ಮಾಡ್ತೇನೆ. ಯಾರು ದುಡ್ಡು ಕೊಟ್ಟು ಕೆಲಸ ಮಾಡ್ತಿದ್ದಾರೆ, ಅವರು ಅದನ್ನು ದುಡ್ಡು ಸಂಗ್ರಹವನ್ನು ಮಾಡಿದಂಥದ್ದು. ಬೇರೆ ಯಾರು ಅವರಿಗೆ ಕೊಟ್ಟು ನೀನು ಇಂಥ ಕೆಲಸವನ್ನು ಮಾಡು ಅಂತ ಹೇಳಲಿಲ್ಲ. ಅದನ್ನೇ ನಾನು ಮಾನ್ಯ ಜಸ್ಟಿಸ್ ಕಾರ್ಜು ಅವರು ಸಿಕ್ಕಿದ್ರೆ ಹೇಳಬೇಕಂತ ಹೇಳಿ, ಆದರೂ ನನಗೆ ಹಿಂದೆ ಒಂದೆರಡು ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು, ಅವರು ಸಿಕ್ಕಿದ್ರೆ ಹೇಳಬೇಕು ಅಂತ ಇದ್ದೇನೆ. ನಿಮ್ಗೆ ಯಾರು ದುಡ್ಡು ಕೊಟ್ಟು ಮಾಡಿಸೋದಿಲ್ಲ, ನಿಮಗೆ ಕೆಲಸ ಮಾಡಲಿಕ್ಕೆ ಮನಸ್ಸಿದ್ರೆ ನೀವು ಪ್ರಯತ್ನ ಮಾಡಿ ನಿಮ್ಮ ಸ್ನೇಹಿತರ ಹತ್ರ ಸಂಗ್ರಹವನ್ನು ಮಾಡಿ ಕೆಲಸವನ್ನು ಮಾಡಬೇಕು, ಬಿಟ್ಟರೆ ಯಾರಾದರೂ ಮಾಡಬೇಕು ಅವರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಇವರಿಗೆ ದುಡ್ಡು ಕೊಟ್ಟು ಮಾಡಿಸ್ಬೇಕಾ? ಎಕ್ಸಾಕ್ಟ್ಲಿ, ಅದು ಸ್ಯಾಲ್ರಿಡ್ ಪರ್ಸನ್ ಅಂತ ಆಗ್ತದೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ದುಡ್ಡು ಕೊಟ್ಟು ಮಾಡಿಸೋದು ಅದನ್ನು. ಇದು ಹಾಗಲ್ಲ, ನನಗೆ ಇನ್ನೊಂದು ಅವಕಾಶ ಸಿಕ್ಕಿದಂಥದ್ದು ಅವತ್ತು ಸಂಜೆ ಅವರಿಗೆ ಸನ್ಮಾನ ಮಾಡಿದಂಥದ್ದು. ಒಂದು ಅವರು ನಿಧನರಾದಾಗ ವಿಧಾನಸಭೆಯಲ್ಲಿ ಸಂತಾಪ ಸೂಚನೆ ಚರ್ಚೆಗಳಾಗ್ತಾ ಇತ್ತು, ಎಲ್ಲರೂ ಮಾತಾಡಿದ್ದಾರೆ ಅದರ ಬಗ್ಗೆ. ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿಗಳಾಗಿ ಜಿಲ್ಲೆ ಉಡುಪಿ ಜಿಲ್ಲೆ ಆಗಿದ್ದ ಜಿಲ್ಲೆ ವಿರೋಧ ಪಕ್ಷದಲ್ಲಿ ಮಾನ್ಯ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರಾಗಿ ಮದರ್ ತೆರೇಸಾ ಅವ್ರ ಬಗ್ಗೆ ಮಾತಾಡಿ ಕೊನೆಯಲ್ಲಿ ಅವರು ಕೇಳಿದರು ಜೆ ಎಚ್ ಪಟೇಲ್ ಹತ್ರ, ಮಾನ್ಯ ಖರ್ಗೆ ಅವರು ಕರ್ನಾಟಕ ರಾಜ್ಯವನ್ನು ಅವರ ಫ್ಯೂನರಲ್ನಲ್ಲಿ ಯಾರು ಪ್ರತಿನಿಧಿಸ್ತಾರೆ ಅಂತ. ಇಟ್ ವಾಸ್ ಕೋಇನ್ಸಿಡೆನ್ಸ್, ಅವರಿಗೆ ಇಲ್ಲಿ ಸನ್ಮಾನ ಮಾಡಿದ್ದೆ ನಾನು, ಪುನಃ ಫ್ಯೂನರಲ್ ಮಾನ್ಯ ಜೆ ಎಚ್ ಪಟೇಲ್ ಅವರು ಹೀಗೆ ತಿರುಗಿದ್ರು, ನಾನು ಹಿಂದುಗಡೆಯಲ್ಲಿ ಕೂತಿದ್ದೆ. ನಾನು ಜಯಪ್ರಕಾಶ್ ಹೆಗಡೆಯನ್ನು ಕಳಿಸ್ತೇನೆ, ನನ್ನನ್ನೇ ಕಳಿಸಿದ್ರು ಪುನಃ ಅವರ ಕಲ್ಕಟ್ಟದಲ್ಲಿ ಅವರದ್ದು ಬೇಸೆ ಕಲ್ಕಟ್ಟಲ್ಲ, ಕಲ್ಕಟ್ಟಕ್ಕೆ ನಾನು ಹೋಗಿದ್ದೆ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಿ ರೀತಿ ಇಟ್ಟು ಬರಲಿಕ್ಕೆ ನಾನು ಹೋಗಿದ್ದೆ. ಯಾವ ವರ್ಷದಲ್ಲಿ ಸರ್ ಇದು? 97 ಅಂತ ಕಾಣ್ತದೆ. 97 ಆಗ ಟೆಕ್ನಾಲಜಿ ಇರಲಿಲ್ಲ, ಏನು ಇರಲಿಲ್ಲ, ಬಟ್ ಈಗ ಇಲ್ಲ, ಆಗ್ಲೂ ಪ್ರಾರಂಭ ದೂರದರ್ಶನ ಇತ್ತಾಗ. ಅದನ್ನ ಟೆಲಿಕಾಸ್ಟ್ ಮಾಡಿದ್ರು ಎಲ್ಲ, ಡೆಫಿನೆಟ್ಲಿ ಅವಾಗ ಅದು ಟೆಲಿಕಾಸ್ಟ್ ಆಗಿತ್ತು, ಬಟ್ ಈಗಿನ ಹಾಗೆ ಫಾಸ್ಟ್ ದೇರ್ ವರ್ ನೋ ಮೊಬೈಲ್ಸ್. ಇಲ್ಲ, ಈಗಾಗಿದ್ರೆ ವಾಟ್ಸಪ್ ನಲ್ಲಿ ಇಡೀ ದೇಶದಲ್ಲಿ ಅದು ಸಂಚಲನ ಆಗ್ತಿತ್ತು, ಕಳಿಸ್ತಾ ಇದ್ರು. ಡೆಫಿನೆಟ್ಲಿ ಸರ್, ಈಗ ಅವ್ರ ಜೊತೆ ನೀವು ಡಿಸ್ಕಷನ್ ನೀವು ಮಾಡಿದ್ರಲ್ಲ ಎಲ್ಲಿ, ಸರ್ಕ್ಯೂಟ್ ಹೌಸ್ ಅಲ್ಲಿ,
ಎಲ್ಲಿ ಸರ್ಕಿಟ್ ಹೌಸ್ ನಲ್ಲಲ್ಲ ಸರ್ಕಿಟ್ ಹೌಸ್ ಅಲ್ಲ ಅವರದೇ ಗೆಸ್ಟ್ ಹೌಸ್ ಅವರದೇ ಗೆಸ್ಟ್ ಹೌಸ್ ಅಲ್ಲವಾ ಅಲ್ಲಿ ನಡೆದಂತ ಡಿಸ್ಕಷನ್ ಏನೇನು ವಾಟ್ ವಾಸ್ ದ ಟಾಕ್ ಕೇವಲ ದೀನ ದಲಿತರ ಬಗ್ಗೆ ಬಡವರ ಬಗ್ಗೆ ಅವರು ಮಾತಾಡಿದ್ದು ಬಿಟ್ಟರೆ ಬೇರೆ ಯಾವ ವಿಷಯವನ್ನು ಮಾತಾಡ್ತಾ ಇರಲಿಲ್ಲ ಏನು ನೆನಪಿದೆ ಸರ್ ಅವ್ರು ಹೇಳಿದ್ದು ಏನಾದರೂ ನೆನಪಿದೆ ಅವರು ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಒಳ್ಳೆ ಕೆಲಸವನ್ನು ಮಾಡಬೇಕಿದ್ರೆ ಇಂಥ ಕಷ್ಟದಲ್ಲಿದೆ ಪ್ಲೀಸ್ ಹೆಲ್ಪ್ ದ ನೀಡಿ ಅಂತ ಅದನ್ನು ಅಂಥದ್ದೇ ಸ ಘಟನೆಗಳು ನನಗೆ ಅವರು ಬದುಕಿದ್ದಾಗಲೂ ಸಹ ನಾನು ಅವರ ಚಾರಿಟಿ ಆಫ್ ಇದು ಮೆಷಿನರೀಸ್ ಆಫ್ ಚಾರಿಟಿದು ಒಂದು ಸಂಸ್ಥೆ ಇದೆ ಅಲ್ಲ ಕೋಲ್ಕತ್ತಾದಲ್ಲಿ ಅಲ್ಲಿ ಹೋಗಿದ್ದೆ ಅಲ್ಲಿ ಹೋದಾಗಲೂ ಅವ್ರ ಹತ್ರ ಕೂತು ಮಾತಾಡಿದ್ದು ಅವರು ಇಡೀ ಸಂಸ್ಥೆಯನ್ನು ತೋರಿಸ್ಲಿಕ್ಕೆ ಅವರ ಸಿಬ್ಬಂದಿ ಅವ್ರ ಹತ್ರ ಹೇಳಿದರು ಇಷ್ಟು ಸೈಲೆನ್ಸ್ ಇತ್ತು ಆ ಏರಿಯಾದಲ್ಲಿ ಮತ್ತು ಆ ಮಕ್ಕಳು ಎಷ್ಟು ಖುಷಿಯಲ್ಲಿ ಅಲ್ಲಿ ಆಟ ಆಡ್ಕೊಂಡಿರುವಂಥದ್ದು ಕಷ್ಟದಲ್ಲಿದ್ದವರನ್ನು ಅವರು ಆರೋಗ್ಯ ಸರಿಯಲ್ಲಿದ್ದವರಿಗೆ ಟ್ರೀಟ್ ಮಾಡುವಂಥದ್ದನ್ನು ನೋಡಿದರೆ ಭಾಳ ಖುಷಿ ಆಗ್ತಾ ಇತ್ತು ಆಗಿನ ದಿನಗಳನ್ನು ಮತ್ತೆ ಈಗ ಮೆಲುಕು ಹಾಕಿದಾಗ ಈಗ ಒಂಥರ ಖಂಡಿತ ಸಾಕಷ್ಟು ಬದಲಾವಣೆಗಳು ಇದೊಂದು ರೋಮಾಂಚನ ಆಗಿಬಿಡ್ತದೆ ನಾನು ಮದರ್ ತೆರೇಸ ಅವ್ರ ಜೊತೆ ಕೂತಿದ್ದಂತ ಸರ್ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ ಅವ್ರ ಜೊತೆ ಹೋಗಿ ಕೂತ್ಕೊಂಡು ಅವರಿಗೆ ಒಂದು ಸನ್ಮಾನ ಮಾಡುವಂಥ ಅಪಾರ್ಚುನಿಟಿ ನಿಮಗೆ ಬಿಟ್ಟರೆ ಬೇರೆ ಯಾರಿಗಾದರೂ ಇಲ್ಲ ಅದೊಂದು ಗ್ರೇಟ್ ಅಪಾರ್ಚುನಿಟಿ ನನಗೆ ಸಿಕ್ಕಿದಂಥದ್ದು ಬೇರೆ ಯಾರಿಗೆ ಸಿಕ್ಕಿದಾಗ ಕಾಣಲಿಲ್ಲ ಸಿಕ್ಕಿದ್ದು ನಾನು ಸಂತೋಷ ಪಡ್ತೇನೆ ಅದೇಂತ ತಪ್ಪಿಲ್ಲ ಯಾಕಂದರೆ ನಾವು ಅವತ್ತು ನಿರೀಕ್ಷೆಯನ್ನು ಮಾಡಲಿಲ್ಲ ಅವರಿಗೆ ಸೈಂಟ್ ಉಡ್ ಸಿಕ್ತದೆ ಅಂತ ಆದರೂ ಸಹ ಅವರಿಗೆ ಸನ್ಮಾನ ಮಾಡುವ ಅವಕಾಶ ಸಿಕ್ಕಿದ್ದಕ್ಕೆ ಅವತ್ತು ಸಂತೋಷ ಪಟ್ಟಿದ್ದೆ ಇವತ್ತು ಇನ್ನೂ ಸಂತೋಷ ಪಡ್ತಾ ಇದ್ದೆ ಇವ್ರ ದಾರಿಯಲ್ಲೇ ನಡೆದಂಥ ಕೆಲವು ವ್ಯಕ್ತಿಗಳನ್ನು ನೀವು ನೆನಪು ಮಾಡ್ಕೊಳ್ಳೋದಾದರೆ ಮದರ್ ತೆರೇಸಾ ಅವರ ದಾರಿಯಲ್ಲಿ ಅಲ್ಲ ವಾಟ್ ಎವರ್ ಶಿ ಇಸ್ ಡನ್ ಶಿ ಇಸ್ ಗ್ರೇಟ್ ದೇವತಾ ಮನುಷ್ಯರು ಅವರಲ್ಲ ಅವ್ರ ದಾರಿಯಲ್ಲೇ ನಡೆದಂತಹ ವ್ಯಕ್ತಿಗಳನ್ನು ನಿಮ್ಮ ಈ ಇಷ್ಟು ರಾಜಕೀಯನೋ ರಾಜಕೀಯ ಹೊರತುಪಡಿಸಿ ನೋಡಿದಂಥ ವ್ಯಕ್ತಿಗಳನ್ನು ನೆನಪು ಹಾಕೋದಾದರೆ ಯಾರನ್ನು ನೀವು ಪಾಯಿಂಟ್ ಔಟ್ ಮಾಡೋದಕ್ಕೆ ಏನು ನಿರೀಕ್ಷೆಯನ್ನಿಲ್ಲದೆ ಮಾಡದಿದ್ದಂಥವ್ರನ್ನ ಹುಡುಕೋದು ಕಷ್ಟ ಆಗ್ತದೆ ಆದರೆ ಮಾಡಿದವರು ಇದ್ದಾರೆ ಇಲ್ಲ ಅಂತ ಇಲ್ಲ ಆದರೆ ಈಗ ರಾಜಕಾರಣದಲ್ಲಿದ್ದವರು ನಾವೇನು ಮಾಡ್ತೇವೆ ಈಗ ಸಹಾಯ ಮಾಡಿದರೆ ಮುಂದಿನ ಚುನಾವಣೆಯಲ್ಲಿ ನನಗೆ ಸಹಾಯ ಮಾಡಬೇಕು ಅಂತ ನಿರೀಕ್ಷೆಯನ್ನು ಮಾಡುವವರೇ ಜಾಸ್ತಿ ಆಗ್ತದೆ ಕರೆಕ್ಟ್ ನಾನು ಪಾಪದವರಿಗೆ ಹಣವನ್ನು ಕೊಡ್ತೇನೆ ಆದರೆ ಅವನು ಮುಂದಿನ ಚುನಾವಣೆಯಲ್ಲಿ ನನಗೆ ಓಟ್ ಹಾಕಬೇಕು ಅದನ್ನು ನೆನಪು ಮಾಡಿಕೊಡುವಂಥ ದಿನಗಳು ಆ ಚುನಾವಣೆ ಸಂದರ್ಭ ಅವರಿಗೆ ನೆನಪು ಮಾಡಿಕೊಡ್ತಾರೆ ನಾನು ಆ ದಿವಸ ನಿನಗೆ ಸಹಾಯ ಮಾಡಿದ್ದೆ ನೆನಪುಂಟಲ್ವಾ ಅಂತ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಇದೇನೂ ಇರಲಿಲ್ಲ ಜಗತ್ತಿನಾದ್ಯಂತ ಈ ಕೆಲಸವನ್ನು ಮಾಡಿದ್ದಾರೆ ಕೇವಲ ಅವರು ಅದನ್ನು ಮಾಡಿದರು ಅವರು ಮಿಷನರೀಸ್ ಆಫ್ ಚಾರಿಟಿ ಇದ್ದಾರಲ್ಲ ಅವರ ನಿಧನದ ಅವರ ಫ್ಯೂನರಲ್ ಕಾರ್ಯಕ್ರಮ ಒಂದು ಭಾಗದಲ್ಲಿ ನಡೀತಾ ಇತ್ತು ನಾವು ಅದರಲ್ಲಿ ಭಾಗವಹಿಸಿ ಮುಗಿಸಿ ಹೊರಗೆ ಬರುವಾಗ ಇಬ್ಬರು ಸಿಸ್ಟರ್ಸ್ ಸ್ಟ್ರೆಚರ್ ಇಟ್ಕೊಂಡು ರಸ್ತೆಯಲ್ಲಿ ತಿರುಗ್ತಾ ಇದ್ದಾರೆ ಓಕೆ ಸ್ಟ್ರೆಚರಲ್ಲಿ ಇಟ್ಕೊಂಡು ತಿರುಗಿ ಅಲ್ಲಿ ರಸ್ತೆಯಲ್ಲಿ ಇದ್ದವ್ರನ್ನ ಅದರಲ್ಲಿ ಹಾಕ್ಕೊಂಡು ವಾಪಸ್ ಅವರ ಸಂಸ್ಥೆಗೆ ಕರ್ಕೊಂಡು ಹೋಗುವಂಥದ್ದು ದಟ್ ವಾಸ್ ಎ ಗ್ರೇಟ್ ಮೂಮೆಂಟ್ ಯಾಕಂದರೆ ಅವರು ಇಂಥದ್ದೊಂದು ದೊಡ್ಡ ಅವರ ಮದರ್ ತೆರೆಸ ಅವರು ತೀರಿವಾಗಿದ್ದಾರೆ ಕೆಲಸ ಅವರ ಫ್ಯೂನರಲ್ ಆಗ್ತಾ ಇದೆ ಅಂತ ಭಾವಿಸಿ ಅವರ ಕೆಲಸವನ್ನು ನಿಲ್ಲಿಸಲಿಲ್ಲ ಪ್ರಾಬ್ಲಮ್ ದಟ್ ಈಸ್ ದ ಟ್ರೈನಿಂಗ್ ಆಫ್ ಮದರ್ ಟೆರೆಸ ಪರ್ಫೆಕ್ಟ್ ಡೆಫಿನೆಟ್ಲಿ ಹೌದು ಯಾವುದು ನಿಲ್ಲಬಾರ್ದು ಅನ್ನುವಂಥದ್ದು ನಮ್ಮಲ್ಲಿ ಏನಾಗ್ತದೆ ಹೆಚ್ಚಾಗಿ ಯಾರಾದರೂ ಸತ್ತರೆ ಆ ದಿವಸ ರಜೆ ಘೋಷಣೆ ಮಾಡುವಂಥದ್ದು ಕೆಲಸ ಎಲ್ಲ ನಿಂತೆ ಹೋಗ್ತದೆ ಆದ್ದರಿಂದ ಅಂಥದ್ದಕ್ಕೆ ಅವಕಾಶ ಕೊಡದೆ ನಿರಂತರವಾಗಿ ಕೆಲಸ ನಡೀತಾ ಇರಬೇಕು ಅನ್ನುವಂಥದ್ದು ಭಾಳ ಸರ್ ಆ ಮಿಷನರಿ ಒಳಗೆ ತಿರುಗಿದಂತಹ ನೆನಪನ್ನು ಸ್ವಲ್ಪ ನೀವು ಮಾಡ್ಕೊಳ್ಳೋದಾದರೆ ಅಲ್ಲಿ ಏನೇನೆಲ್ಲ ನಡೀತಾ ಇತ್ತು ಅಲ್ಲಿ ಎಷ್ಟು ಮಂದಿಗಳಿದ್ರು ಅಲ್ಲಿ ಆಗ ಫುಲ್ ಇತ್ತು ಅದರಲ್ಲಿ ಖಾಲಿ ಇರೋದಂತಲೇ ಇಲ್ಲ ಅವರು ಅನಾರೋಗ್ಯದಿಂದ ಪೀಡಿತರು ಅಲ್ಲೇ ಇದ್ದರು ಶಾಲೆಗೆ ಹೋಗುವ ಮಕ್ಕಳು ಇರ್ತಾರೆ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದು ರೀತಿಯಲ್ಲಿ ಒಂದೇ ಕುಟುಂಬ ಇದ್ದಾಗಿದೆ ಯಾಕಂದರೆ ಕೆಲವು ಸಲ ಏನಾಗ್ತದೆ ನಾವು ಅನಾಥಾಶ್ರಮ ಅಂತ ನೋಡುವಾಗ ಅವರಿಗೆ ವಯಸ್ಸಾದವ್ರನ್ನ ಈಗ ಮಕ್ಕಳು ಸಹ ನೋಡೋದಿಲ್ಲ ಮಕ್ಕಳು ಸಹ ತಗೊಂಡು ಇವತ್ತು ಅದನ್ನು ಒಂದು ಕಡೆಯಲ್ಲಿ ಚರ್ಚೆ ಆಯಿತು ಚರ್ಚೆ ಆಗುವಾಗ ತಗೊಂಡೋಗಿ ಅವರನ್ನು ಅನಾಥಾಶ್ರಮದಲ್ಲಿ ವೃದ್ಧಾಶ್ರಮದಲ್ಲಿ ಹಾಕಿಬಿಡ್ತಾರೆ ತಂದೆ ತಾಯಿಯನ್ನು ಇವರು ದುಡ್ಡು ಕೊಡ್ತೇವೆ ಅಂತ ಹೇಳ್ಬೋದು ಬಟ್ ದಟ್ ಈಸ್ ನಾಟ್ ದ ವೇ ಟು ಟ್ರೀಟ್ ದರ್ ಪೇರೆಂಟ್ಸ್ ತಂದೆ ತಾಯಿಯವ್ರನ್ನ ಹುಟ್ಟಿದವ್ರನ್ನ ಅದಕ್ಕೆ ಇವತ್ತೊಂದು ಸಭೆಯಲ್ಲಿ ಒಂದು ಕಥೆ ಹೇಳಿದೆ ಏನಂತ ಯೂಟ್ಯೂಬ್ನಲ್ಲಿ ಒಂದು ನೋಡಿದಂಥದ್ದು ನಾನು ಒಬ್ಬ ವ್ಯಕ್ತಿ ಅವನ ತಂದೆಯನ್ನು ತೆಕ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕ್ತಾನೆ ಅವರ ಅಲ್ಲಿ ಹಾಕುವಾಗ ಕೇಳ್ತಾನೆ
ಯಾವ ರೀತಿ ರೂಮ್ ಇದೆ, ಅವರ ರೂಮಿಗೆ ಎಷ್ಟು ಬಾಡಿಗೆ ಅಂತ ಹೇಳ್ತಾರೆ. ಆ ಬಾಡಿಗೆ ಹೇಳಿದ್ಮೇಲೆ ಎ ಸಿ ಇದೆ ಅಂತ, ಎ ಸಿ ಹಾಕಿದರೆ ಎಷ್ಟಾಗ್ತದೆ ಅಂತ ಕೇಳ್ತಾರೆ. ಸ್ವಲ್ಪ ಹಾಂ ಇರಲಿ, ತೊಂದರೆ ಇಲ್ಲ ಅಂತ ಹೇಳಿ. ಮತ್ತು ಟಿವಿ ಟಿವಿ ಹಾಕಿದರೆ ಎಷ್ಟು ಜಾಸ್ತಿ ಆಗ್ತದೆ, ಅದು ಸ್ವಲ್ಪ ಜಾಸ್ತಿ, ಹಾಂ ಅದಾದ್ರೆ ಅಡ್ಡಿಲ್ಲ ಅಂತ ಹೇಳಿ ಎಲ್ಲ ವ್ಯವಸ್ಥೆ ಮಾಡಿ. ಅಷ್ಟೊತ್ತಿಗೆ ಮನೆಯಿಂದ ಫೋನ್ ಬರ್ತದೆ ಅವರ ಶ್ರೀಮತಿಯವರದ್ದು, ಅವ್ರ ಹಬ್ಬಕ್ಕೆ ಬರುವುದಿಲ್ಲಲ್ಲ ಅಂತ. ಇದೆಲ್ಲ ಹೇಳಿದ್ರೆ ಇದನ್ನ ಇವತ್ತು ಕಡಿಯಾಳಿಯ ಗಣೇಶೋತ್ಸವದ ಕಾರ್ಯಕ್ರಮದಲ್ಲಿ ಹೇಳಿದೆ ನಾನು. ಬರುವುದಿಲ್ಲ, ಇಲ್ಲ ಅವರು ಹಬ್ಬಕ್ಕೆಲ್ಲ ಬರುವುದಿಲ್ಲ, ಮನೆ ಇಲ್ಲೇ ಇರ್ತಾರೆ ಅಂತ ಹೇಳ್ತಾರೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಅವ ತಂದೆಯನ್ನು ಬಿಟ್ಟು ಹೊರಡುವ ಸಂದರ್ಭದಲ್ಲಿ ಅವರು ಅಲ್ಲಿಯ ಫಾದರನ್ನು ಮಾತಾಡುವುದನ್ನು ನೋಡ್ತಾರೆ. ಫಾದರ್ ಒಳಗೆ ಹೋದ ಕೂಡಲೇ ಪುನಃ ವಾಪಸ್ ಹೋಗ್ತಾನೆ. ಇವರು ಅವ್ರ ತಂದೆ ಒಳಗೆ ಹೋದ ಕೂಡಲೇ ಫಾದರನ್ನು ಮಾತಾಡಲಿಕ್ಕೆ ಕ್ರಿಶ್ಚಿಯನ್ ಮಿಷನರಿ ಅವರನ್ನು ಮಾತಾಡಲಿಕ್ಕೆ ಇವರು ಹೋಗಿ ಕೇಳ್ತಾನೆ, ಅವರ ಪರಿಚಯ ನಿಮಗೆ ಮೊದಲೇ ಇದೆಯಾ ಅಂತ. ಅವರು ಹೌದು ಅಂತ ಹೇಳ್ತಾರೆ. ಹೇಗೆ 30 ವರ್ಷದ ಕೆಳಗೆ ಅವ್ರು ಬಂದು ಒಂದು ಮಗುವನ್ನು ಅಡಾಪ್ಟ್ ಮಾಡ್ಕೊಂಡು ಹೋಗಿದ್ದರು, ಆದರೆ ಯಾರಿಗೂ ಹೇಳಬೇಡ ಅಂತ ಹೇಳಿದರು ಅವರು. ಯಾರು ಇದೇ ಮಗ ಕರೆಕ್ಟ್ ಕರೆಕ್ಟ್ ಯಾರನ್ನು ಅಡಾಪ್ಟ್ ಮಾಡ್ಕೊಂಡು ಬಂದಿದ್ದರು ಅವರೇ ಅವನೇ ತಗೊಂಡೋಗಿ ಇವನಲ್ಲಿ ವೃದ್ಧಾಶ್ರಮಕ್ಕೆ ಹಾಕ್ತಾನೆ. ಆಗ ಅವನಿಗೆ ರಿಯಲೈಸ್ ಆಗ್ತದೆ ಇದು ಸಂಸ್ಕಾರ. ಪರ್ಫೆಕ್ಟ್. ಮನೆಯಲ್ಲಿ ಸಂಸ್ಕಾರವನ್ನು ಕೊಡದಿದ್ರೆ ಯಾವುದು ಆಗ್ತದೆ ಅನ್ನೋವಂಥದ್ದನ್ನು ಇದರಲ್ಲಿ ನೋಡಬೇಕು. ಹೆಚ್ಚಿನ ಕಡೆಯಲ್ಲಿ ನಾವು ನೋಡ್ತಾ ಇದ್ದೇವೆ ಅದೇ, ನಾವು ವೃದ್ಧಾಶ್ರಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ವೃದ್ಧಾಶ್ರಮ ಮಾಡ್ತಾ ಇದ್ದಾರೆ? ತಂದೆ ತಾಯಿಯನ್ನು ನೋಡ್ಕೊಳ್ಳಿಕ್ಕೆ ಆಗದಿದ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ? ಅವರನ್ನು ಹೊತ್ತು ಸಾಕಿ ಸಲುವಿದವರನ್ನು ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಆಗದಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಅಂಥ ಮಕ್ಕಳು ಬೇಕಾ ಅಂತ? ಇವರು ಯಾರ ಮಕ್ಕಳನ್ನು ತಗೊಂಡೋಗಿ ತಾಯಿಯಾಗಿ ಕಾಣ್ತಾರೆ? ಕರೆಕ್ಟ್ ಕರೆಕ್ಟ್. ಇಲ್ಲಿ ಮಕ್ಕಳಿಗೆ ತಂದೆ ತಾಯಿಯನ್ನು ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಹಾಕ್ತಾರೆ. ಕರೆಕ್ಟ್. ಆದರೂ ಟೀಕೆಯನ್ನು ಕೇಳುವಂಥ ಪರಿಸ್ಥಿತಿ ಮದರ್ ತೆರೇಸ ಅವರಿಗೆ ಬಂತು. ಪರ್ಫೆಕ್ಟ್. ಅಲ್ಲ ಅದು ನೋಡಿ, ಇದು ಪ್ರಾಬಬ್ಲಿ ನಾವೆಲ್ಲ ನಮ್ಮ ಲೈಫಲ್ಲಿ ಬಳಸ್ಕೊಳ್ಬೋದು ಅಂತ ಅನಿಸ್ತದೆ ಸರ್. ಅಂಥ ಸೇಂಟ್ ಮದರ್ ತೆರೇಸಾನಿಗೆ ಒಬ್ಬರು ಟೀಕೆ ಮಾಡ್ತಾರೆ, ಅದೇನು ಮಹಾ ನನ್ನ ಹತ್ರ ದುಡ್ಡಿದ್ರೆ ನಾನು ಮಾಡ್ತಿದ್ದೆ ಅಂತ ಹೇಳ್ಬೋದಾದ್ರೆ, ಇನ್ನು ನಮ್ಮಂಥವ್ರಿಗೆ ಟೀಕೆ ಮಾಡಿದ್ರೆ ನಾವು ಯಾಕೆ ತಲೆ ಕೆಡಿಸ್ಕೊ ಏನು ತಲೆ ಕೆಡಿಸ್ಕೊಳ್ಳೇಬಾರ್ದು. ಯಾಕಂದರೆ ನಿಂದಕರು ಇರಲೇಬೇಕಾಗ್ತದೆ. ನೀವು ಸರಿಪಡ ನಿಮ್ಮ ಜೀವನದಲ್ಲಿ ಸರಿಪಡಿಸ್ಕೊಂಡು ಹೋಗಬೇಕಾದ್ರೆ ನಿಮ್ಮನ್ನು ಟೀಕೆ ಮಾಡೋರು ಬೇಕೇ ಬೇಕಾಗ್ತದೆ. ಕರೆಕ್ಟ್. ನಾವು ಮಾಡಿದ್ದು ಎಲ್ಲವೂ ಸರಿ ಅಂತ ಹೇಳಲಿಕ್ಕಾದ್ರೆ ಕೆಲವೊಮ್ಮೆ ಗೊತ್ತಿಲ್ಲದೆ ತಪ್ಪುಗಳನ್ನು ಮಾಡೋ, ಗೊತ್ತಿದ್ದು ತಪ್ಪುಗಳನ್ನು ಮಾಡುವಂಥದ್ದು ಇರ್ತದೆ, ಗೊತ್ತಿಲ್ಲದೆ ಅನೇಕ ತಪ್ಪುಗಳನ್ನು ಮಾಡುವಂಥದ್ದು ಇರ್ತದೆ. ಅದನ್ನು ಇನ್ನೊಬ್ಬರು ಟೀಕೆ ಮಾಡಿದಾಗ ಮಾತ್ರ ನಮಗೆ ಗೊತ್ತಾಗ್ತದೆ. ಅದು ಟೀಕೆ ಮಾಡಿದಾಗ ನಾವು ನಮ್ಮ ತಪ್ಪನ್ನು ಸರಿಪಡಿಸ್ಕೊಂಡು ಹೋಗ್ಲಿಕ್ಕೆ ಒಂದು ಅವಕಾಶ. ವೆರಿ ನೈಸ್ ಸರ್. ಒಂದು ಸಣ್ಣ ಬ್ರೇಕ್ ತಗೊಳ್ವ ಈಗ. ಮಾತಾಡ್ತಾ ಒಂದು ಅರ್ಧ ಗಂಟೆ ಇತಿಹಾಸ ವೀಕ್ಷಕರೇ, ನೋಡ್ತಾ ಇದ್ರಿ ಜಯಪ್ರಕಾಶ್ ಹೆಗಡೆ ಅವ್ರ ಜೊತೆ ಮಾತನಾಡ್ತಾ ಇದ್ದೆ. ಅವರು ಮದರ್ ತೆರೇಸಾ ಅವ್ರನ್ನ ಭೇಟಿ ಆಗಿದ್ದು, ಅವ್ರದ್ದು ಆ ಭೇಟಿ ಹೇಗಿತ್ತು, ಅವ್ರ ಜೊತೆ ಅವ್ರ ಮಾತುಕತೆ ಹೇಗಾಯಿತು, ಇದೆಲ್ಲರ ಜೊತೆ ಒಂದು ಲಿಂಕಿಂಗ್ ಫ್ಯಾಕ್ಟರ್ ತಗೊಂಡು ಹೋಗ್ತಾ ಈ ನಮ್ಮ ಮಾತುಕತೆ ಮುಂದುವರೆದ ಒಂದು ಸಣ್ಣ ಬ್ರೇಕ್ನ ನಂತರ. ಈ ಹೊತ್ತಿನ ಸ್ಪೆಷಲ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಬ್ರೇಕ್ ಆದಮೇಲೆ ಸ್ವಾಗತ ವೀಕ್ಷಕರೇ. ನಮ್ಮ ಜೊತೆ ಮಾಜಿ ಸಂಸದರಾದ ಜಯಪ್ರಕಾಶ್ ಹೆಗಡೆ ಅವರಿದ್ದಾರೆ. ಸೊ ಅವ್ರ ಜೊತೆ ನಾವು ಮಾತನಾಡ್ತಿದ್ವಿ, ಅವರು ಮದರ್ ತೆರೇಸಾ ಅವ್ರ ಜೊತೆ ಕಳೆದಂಥ ಕ್ಷಣಗಳನ್ನು ಮೆಲುಕು ಹಾಕೋದು ಮತ್ತು ರಾಜಕೀಯ ಬದುಕಿನ ಆಚೆಗಿನ ಅವರ ಒಂದು ಬದುಕನ್ನು ಇವತ್ತು ಮೆಲುಕು ಹಾಕುವಂಥ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಸೊ ವೆಲ್ಕಮ್ ಬ್ಯಾಕ್ ಸರ್. ಮದರ್ ತೆರೇಸಾ ಅವರ ಒಂದು 3 ಕೋಟ್ಸನ್ನು ನಾವು ನೋಡ್ತಾ ಮುಂದೆ ಹೋಗುವ. ಅವ್ರು ಏನು ಹೇಳಿದರು? ಫಸ್ಟ್ ಪಾಯಿಂಟ್, ಇಫ್ ಯು ಜಡ್ಜ್ ಪೀಪಲ್ ಯು ವಿಲ್ ಹ್ಯಾವ್ ನೋ ಟೈಮ್ ಟು ಲವ್ ದೆಮ್. ನ್ಯಾಚುರಲ್. ಯಾಕಂದರೆ ಒಬ್ಬ ವ್ಯಕ್ತಿ ಎಲ್ಲವನ್ನೂ ಒಳ್ಳೆಯದನ್ನು ಮಾಡಿದಾನಂತ ಹೇಳಲಿಕ್ಕಾಗೋದಿಲ್ಲ. ಅವನಲ್ಲಿ ನಾವು ಹೆಚ್ಚಾಗಿ ಏನು ಮಾಡ್ತೇವೆ, ತಪ್ಪುಗಳನ್ನು ಮಾತ್ರ ಹುಡುಕ್ತೇವೆ ಬಿಟ್ಟರೆ ಅವನು ಒಳ್ಳೆ ಕೆಲಸವನ್ನು ಮಾಡಿದನ್ನು ಹುಡುಕ್ಲಿಕ್ಕೆ ಹೋಗೋದಿಲ್ಲ. ಆಗ ಅವನನ್ನು ಲವ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದರಿಂದ ನಾವು ಕೇವಲ ನೋಡಬೇಕಾದದ್ದು ಒಬ್ಬ ವ್ಯಕ್ತಿ ಒಳಿತನ್ನೇ ಏನು ಮಾಡಿದ್ದಾನೆ ಅಂತ, ಒಳ್ಳೆಯದನ್ನು ಏನು ಮಾಡಿದ್ದಾನೆ ಬಿಟ್ಟರೆ ಅವನಿಂದ ತಪ್ಪುಗಳೇನಾಗಿದೆ ಅಂತ ನಾವು ಹುಡುಕ್ತಾ ಹೋದರೆ, ಹುಡುಕನ್ನು ಹುಡುಕ್ತಾ ಹೋದರೆ ಅವನನ್ನು ಪ್ರೀತಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಅವ್ರು ಹೇಳಿದ್ದು. ನಾವು ಯಾವತ್ತೂ ಈಗ ರಾಜಕಾರಣದಲ್ಲಿ ನಾವು ಇಷ್ಟು ದ್ವೇಷವನ್ನು ಒಬ್ಬರನ್ನೊಬ್ಬರು ದ್ವೇಷವನ್ನು ಮಾಡ್ತೇವೆ, ಕೊನೆಗೆ ಎಲ್ಲಿ ಹೋಗಿ ನಿಲ್ತದೆ ಅಂತ ಗೊತ್ತಿಲ್ಲ. ಅದಕ್ಕೆ ಇಂಥ ಕಾರ್ಯಕ್ರಮಗಳನ್ನು ಮಾಡಿದಾಗ ಅದನ್ನು ಮರೀಲಿಕ್ಕೆ ಒಂದು ಅವಕಾಶ ನಮಗೆ. ಕರೆಕ್ಟ್ ಅಲ್ವಾ?
ದ್ಯಾಟ್ ಈಸ್ ಡೆಫಿನೆಟ್ಲಿ ನಿಜವಾಗ್ಲೂ ಸತ್ಯ ಅದು. ಆ್ಯಕ್ಚುಲಿ ಯಾಕೆ ಈ ದ್ವೇಷ ರಾಜಕಾರಣದಲ್ಲಿ ಇಷ್ಟು ದ್ವೇಷ ಯಾಕೆ? ಇಟ್ಸ್ ಓಕೆ, ನೀವು ಎಲೆಕ್ಷನ್ ಟೈಮಲ್ಲಿ ನೀವೊಂದು ಪಕ್ಷ ನಾನೊಂದು ಪಕ್ಷ, ನಾನು ಗೆಲ್ಲಬೇಕು ಅಂತಲೇ ಹೋರಾಡ್ತಾ ಇರ್ತೇನೆ, ನೀವು ಗೆಲ್ಲಬೇಕಂತಲೇ ಹೋರಾಡ್ತಾ ಇರ್ತೀರಿ, ಅದ್ರ ನಂತರದ ಮತ್ತು ಹಾವು ಮುಂಗುಸಿಯ ಫೈಟ್ ಇದನ್ನ ಸರ್ ಸುತ್ತಮುತ್ತಲಿನ ರಾಜಕಾರಣಿಗಳಲ್ಲಿ ಸಾಕಷ್ಟು ನಾವು ನೋಡ್ತಾ ಇದ್ದೇವೆ. ಸುತ್ತಿ ಬಳಸಿ ರಾಜಕಾರಣಕ್ಕೆ ನಾವು ಬರಬೇಕಾಗಿದೆ, ಬಟ್ ಅನ್ಫಾರ್ಚುನೇಟ್ಲಿ ಐ ಆಮ್ ಸಾರಿ ಅಬೌಟ್ ಇಟ್. ಅವರಿಬ್ರು ಬೇರೆ ಬೇರೆ ಪಕ್ಷದವ್ರು ಒಟ್ಟೊಟ್ಟಿಗೆ ನಿಂತವ್ರೆ, ಬಟ್ ಒಂದೇ ವೇದಿಕೆನಲ್ಲಿ ಕಾರ್ಯಕ್ರಮದಲ್ಲಿದ್ದಾಗ ಒಬ್ರು ಮುಖ ಒಬ್ರು ನೋಡುದಿಲ್ಲ, ಆ ಹೇಟ್ ರೇಡ್ ಅನ್ನೋದು ಅಲ್ಲಿ ವೇದಿಕೆ ಮೇಲೆ ಕಾಣಿಸ್ತದೆ ನಮಗೆ. ನಾನು ಹಾಗೆ ಮಾಡಲಿಲ್ಲ, ಎಲ್ಲರೂ ಚೆನ್ನಾಗಿದೆ. ಹೌದು, ನನ್ನ ಎದುರು ನಿಂತವರನ್ನು ಸಹ ನಾನು ಪ್ರೀತಿಯಿಂದ ನೋಡಿದ್ದೇನೆ. ನನಗೊಂದು ಘಟನೆ ನೆನಪು ಬರ್ತದೆ. ಒಂದು ಚುನಾವಣೆಯಲ್ಲಿ ನಾನು ಗೆದ್ದಾಗ ಕಾರ್ನಲ್ಲಿ ಮಲ್ಪೆ ಸೈಡಿಂದ ಬರ್ತಾ ಇದ್ದೆ, ಒಬ್ಬರು ನನ್ನ ವಿರೋಧನೆ ಅದೇ ಚುನಾವಣೆಯಲ್ಲಿ ಹೆಚ್ಚು ದಿವಸ ಆಗಿಲ್ಲ ಅಲ್ಲಿ ನಿಂತಿದ್ರು, ಅವರು ಯಾವ ವಾಹನಕ್ಕೆ ಕಾಯ್ತಾ ಇದ್ರು, ನಾನೇ ಕಾರ್ ನಿಲ್ಲಿಸಿ ಕರ್ಕೊಂಡು ಬಂದು ಬಿಟ್ಟಿದ್ದೆ. ಹೆಸರು ಹೇಳ್ತೀರಾ? ಬೇಡ, ಅವ್ರಿಗೆ ನೋವಾಗಬಹುದು ಅಲ್ವಾ? ಬೇಕಾದ್ರೆ ಇನ್ನೊಂದು ಸಂದರ್ಭದಲ್ಲಿ ಅವರೇ ಇದ್ದಾಗ ಹೇಳ್ತೇನೆ ನಾನು ಇವ್ರೆ ಅಂತ ಹೇಳ್ಬೋದು ಅವ್ರ ಸಮ್ಮುಖದಲ್ಲೇ. ಹೌದು, ಡೆಫಿನೆಟ್ಲಿ. ಯಾವತ್ತೂ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಅವರ ಸಮಕ್ಷಮದಲ್ಲಿ ಮಾತಾಡಬೇಕು, ಅವ್ರು ಇಲ್ಲದೇ ಇದ್ದಾಗ ಅವ್ರ ಬಗ್ಗೆ ಮಾತಾಡಬಾರ್ದು. ಕರೆಕ್ಟ್ ಅಲ್ವಾ? ಇದು ಫಸ್ಟ್ ಪಾಯಿಂಟ್ ವೀಕ್ಷಕರೇ. ಅಂದ್ರೆ ಮದರ್ ತೆರೇಸಾ ಅವರು ಮಾತನಾಡಿದ್ದು ಬರೀ ಲವ್ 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 ಪ್ರೀತಿ ಪ್ರೀತಿಯನ್ನು ಕೊಡಿ ಬಗ್ಗೆ ಮಾತ್ರ ಮಾತನಾಡಿದ್ದು. ಈ ಹೇಟ್ರೇಡ್ ಬೇಡ, ಹೇಟ್ರೇಡ್ ಬೇಡ. ಇದು ಇತ್ತೀಚೆಗೆ ನಾನೊಂದು ವಾಟ್ಸ್ಆ್ಯಪ್ ಅಲ್ಲಿ ಬಂದ ರಾಜಕಾರಣದಲ್ಲಿ ಹೇಟ್ರೇಡ್ ಬಂದದ್ದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ, ಹಿಂದೆ ಇರಲಿಲ್ಲ. ಕರೆಕ್ಟ್. ಈಗ ಡಾಕ್ಟರ್ ಆಚಾರ್ಯ ಇಲ್ಲಿದ್ದರು, ಆಗ ನಾವು ಅವರು ಆನ್ ಇಶ್ಯೂಸ್ ಬಹಳಷ್ಟು ಚರ್ಚೆಯನ್ನು ಮಾಡ್ಕೊಳ್ತಾ ಇರ್ಬೋದು, ಆದರೆ ವೈಯಕ್ತಿಕ ದೂಷಣೆಗಳನ್ನು ದ್ವೇಷ ಮಾಡುವಂಥದ್ದು ಇಲ್ಲೇ ಇಲ್ಲ. ಯಾಕಂದರೆ ನನಗೆ ನೆನಪಿದೆ, ನಾನು ಪಕ್ಷೇತರ ಶಾಸಕನಾಗಿದ್ದಾಗ ಅವರು ನನ್ನನ್ನು ಕರೆದು ಒಂದು ಸಮಿತಿಯಲ್ಲಿ ಒಂದು ಉಡುಪಿಯಲ್ಲಿ ಒಂದು ಏರ್ಪೋರ್ಟ್ ಮಾಡೋದಾದ್ರೆ ಒಂದು ರಿಪೋರ್ಟ್ ಬರೆದು ಕೊಡ್ತೀರಾ ಕೇಳಿದ್ ಮಾಡಿದ್ದೆ ನಾನು ಅವ್ರು ಕೇಳಿ. ಯಾಕಂದರೆ ನಮ್ಮ ಸಂಬಂಧ ಇನ್ನೂ ಸಹ ಆ ಬದಲಾವಣೆ ಬರದೇ ಇದ್ದರೆ, ಈಗ ಒಂದು ಆಗಿದೆ ಏನಂದರೆ ಡಾಕ್ಟರ್ ಆಚಾರ್ಯವರಿಗೂ ಜಾಸ್ತಿ ಚುನಾವಣೆ ಗೆಲ್ಲಿಕ್ಕಾಗಲಿಲ್ಲ, ನನಗೂ ಸಹ ಸೋತದ್ದೇ ಜಾಸ್ತಿ ಗೆದ್ದದಕ್ಕಿಂತ. ಆದರೆ ಚುನಾವಣೆ ಗೆಲ್ಲುವುದೇ ಒಂದು ಉದ್ದೇಶ ಆದಾಗ ಹೇಟ್ರೆಡ್ ಜಾಸ್ತಿ ಆಗ್ತಾ ಹೋಗ್ತದೆ. ನಾನು ಹೇಗಾದವ್ರು ಮಾಡಿ ಗೆಲ್ಲಬೇಕನ್ನುವಂಥದ್ದು ಒಂದು ಅಭಿಪ್ರಾಯ ಬಂದರೆ, ಇನ್ನೊಬ್ಬರನ್ನು ಹೇಟ್ ಮಾಡಿ ನನಗೆ ವಿರೋಧ ಕೆಲಸ ಮಾಡಿದ್ರೆ ಹೇಟ್ ಮಾಡುವಂಥದ್ದು ಅದು ಬಹಳ ಜಾಸ್ತಿ ಆಗ್ತದೆ. ಅದರಿಂದ ಗೆಲ್ಲದೇ ಇದ್ದರೂ ಸಹ ನನಗೆ ಕೆಲಸ ಮಾಡಲಿಕ್ಕೆ ಶಕ್ತಿ ಇದೆ ಅಂತ ಗೊತ್ತಾದಾಗ ಅವೆಲ್ಲ ಮರಿಬೇಕಾಗ್ತದೆ ಹೇಟ್ರೆಡ್ನೆಸ್. ಈಗ ನೀವೊಂದು ಪಾಯಿಂಟ್ ಹೇಳಿದ್ರಿ ಸರ್, ಹಿಂದಿನ ರಾಜಕಾರಣದಲ್ಲಿ ಈ ಥರ ಹೇಟ್ರೆಡ್ ಇರಲಿಲ್ಲ, ದ್ವೇಷ ಇರಲಿಲ್ಲ, ಬಟ್ ಈಗ ಜಾಸ್ತಿ ಆಗಿದೆ ಅಂತ. ವಾಟ್ ಯು ಥಿಂಕ್ ಈಸ್ ದ ಮೇಜರ್ ಫ್ಯಾಕ್ಟರ್ ಏನಿಲ್ಲಿ ಮಧ್ಯದಲ್ಲಿ? ಯಾಕೆ ಇದಕ್ಕೆ ಹೇಟ್ರೆಡ್ ಈಗ ಜಾಸ್ತಿ ಯಾಕಾಯಿತು, ಹಾಗೆ ಯಾಕೆ ಇರಲಿಲ್ಲ? ಕೆಲಸ ಮಾಡೋದು ಮುಖ್ಯ ಇಲ್ಲ, ಈಗ ಗೆಲ್ಲುವುದೇ ಮುಖ್ಯ ಆಗಿದೆ. ಮತ್ತು ಸೇವೆ ಮಾಡುವ ಮನೋಭಾವದಿಂದ ಎಷ್ಟು ಮಂದಿ ಇದ್ದಾರೆ? ಸೇವಾ ಮನೋಭಾವ ಅನ್ನುವಂಥದ್ದು ನಾನು ಹೇಳ್ತೇನೆ, ರಾಜಕಾರಣದಲ್ಲಿ ನಾನು ಸೇವೆ ಮನೋಭಾವದಿಂದ ಬಂದಿದ್ದಾರೆ ಅಂತ ಭಾವಿಸೋದಿಲ್ಲ. ಎಲೆಕ್ಟೆಡ್ ರೆಪ್ರೆಸೆಂಟ್, ನಾನು ಅದನ್ನೇ ಕೆಲವು ಕಡೆಯಲ್ಲಿ ಹೇಳಿದ್ದೇನೆ, ವಿ ಆರ್ ನಾಟ್ ಸೋಷಿಯಲ್ ವರ್ಕರ್ಸ್. ನಿಮ್ಮ ಸೇವೆಯನ್ನು ಮಾಡಿ ಅಂತ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಚುನಾವಣೆಯಲ್ಲಿ ಹೇಳುವುದೇ ತಪ್ಪು ಅಂತ ನನ್ನ ಅಭಿಪ್ರಾಯ. ಅದನ್ನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೇನೆ. ನಾವು ಜನಸೇವಕರಲ್ಲ, ಜನಪ್ರತಿನಿಧಿಗಳು, ಜನರಿಂದ ಆಯ್ಕೆಯಾದವರು. ನಮ್ಮ ಹತ್ರ ಕೆಲಸ ಮಾಡಿಕೊಳ್ಳುವಂಥದ್ದು ಅವರ ಹಕ್ಕಾಗ್ತದೆ. ಕರೆಕ್ಟ್. ಕೆಲಸವನ್ನು ಮಾಡುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ ಅಂತ ಹೇಳಿದ್ದೇನೆ. ಕರೆಕ್ಟ್. ಅದೇ ನಮ್ಮ ಕರ್ತವ್ಯ ಅಂತ ಭಾವಿಸಿದರೆ ಖಂಡಿತ ಏನು ತೊಂದರೆ ಆಗೋದಿಲ್ಲ. ಇಲ್ಲ, ನಾನು ಯಾವುದೇ ಕಾರಣದಿಂದ ಚುನಾವಣೆಯಲ್ಲಿ ಸೋಲ್ಬೋದು ಗೆಲ್ಲಬೇಕು ಅಂತ ಹೇಳುವಂಥದ್ದು ಭಾಳ ತಪ್ಪಾಗುತ್ತೆ. ಸೆಕೆಂಡ್ ಪಾಯಿಂಟ್, ಎರಡನೇದು ಅವ್ರದ್ದು ಬಹಳ ಪಾಪ್ಯುಲರ್ ಕೋಟ್ ಸರ್ ಇದು, ಸ್ಪ್ರೆಡ್ ಲವ್ ಎವ್ರಿವೇರ್ ಯು ಗೋ, ಲೆಟ್ ನೋ ಒನ್ ಎವರ್ ಕಮ್ ಟು ಯು ವಿದೌಟ್ ಲಿವಿಂಗ್ ಹ್ಯಾಪಿಯರ್ ಅಂತ ಹೇಳ್ತಾರೆ. ನಿಜ ಅಲ್ವಾ? ಪ್ರೀತಿಯನ್ನು ನೀವು ಎಷ್ಟು ಜನಕ್ಕೆ ಕೊಡ್ತೀರಿ ಅಷ್ಟು ಜನ ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ನೀವು ಒಬ್ಬನ ಬಗ್ಗೆ ಟೀಕೆಯನ್ನು ಮಾಡಿದಾಗ ಅವನು 10 ಜನರ ಹತ್ರ ನಿಮ್ಮನ್ನು ಬೈಕೊಂಡು ಹೋಗ್ತಾನೆ. ನಿಮ್ಮನ್ನು ದ್ವೇಷ ಮಾಡುವ ಅವರು ನಿಮ್ಮನ್ನು ಭೇಟಿಯಾಗದಿದ್ದರೂ ಸಹ ನಿಮ್ಮ ಬಗ್ಗೆ ಟೀಕೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಕರೆಕ್ಟ್. ಕರೆಕ್ಟ್. ಇಲ್ಲ ಸಲ್ಲದ ಕಾರಣಕ್ಕೆ ನೀವು ಒಳ್ಳೆಯದೇ ಕೆಲಸ ಮಾಡಿ ಒಳ್ಳೆಯದನ್ನೇ ಮಾಡ್ತಾ ನಿಮ್ಮ ಆತ್ಮಸಾಕ್ಷಿಗೆ ಪರವಾಗಿ ಇದ್ಕೊಂಡು ಒಳ್ಳೆಯದನ್ನೇ ಮಾಡ್ತಾ ಇದ್ದಂಥ ಒಬ್ಬ ವ್ಯಕ್ತಿಗೆ ಹಿಂದಿನಿಂದ ಟೀಕೆ ಮಾಡಿದಾಗ ಅವನು ಅದನ್ನು ಹೇಗೆ ಸ್ವೀಕಾರ ಮಾಡಬೇಕು? ಜಯಪ್ರಕಾಶ್ ಹೆಗಡೆ ಅವರ ಅನುಭವದ ಮಾತು ಹೇಗೆ ಹೇಳ್ತೀರಿ? ನಾವು ಒಂದೇ ನಿಮ್ಮ ಪರಿಚಯಸ್ಥರಾದರೆ ಕರೆದು ಮಾತಾಡಿ, ಯಾಕೆ ಹೀಗೆ ಮಾತಾಡ್ತಾ ಇದ್ದೀನಿ, ನಾನೇನು ತಪ್ಪನ್ನು ಮಾಡಿದ್ದೀನಿ ಹೇಳು ಅಂತ ಹೇಳ್ತೇನೆ. ಒಂದು ವೇಳೆ ನಂದು ತಪ್ಪಾಗಿದ್ದರೆ ನಾನು ತಿದ್ದುಕೊಳ್ಬೇಕಾಗ್ತದೆ.
ಇಲ್ಲದಿದ್ದರೆ ಅದು ಯಾವ ಕಾರಣಕ್ಕೆ ಅಂತ ನಾನು ಅವರಿಗೆ ಮಾಹಿತಿಯನ್ನು ಕೊಟ್ಟ, ಅವರು ಬದಲಾವಣೆ ಆಗುವ ಸಾಧ್ಯತೆಗಳು ಇದೆ. ಯಾವತ್ತೂ ಯಾವುದೇ ವಿಷಯವನ್ನು ನೇರವಾಗಿ ಸಂಪರ್ಕ ಮಾಡಿ ಮಾತಾಡಿದರೆ ಖಂಡಿತ ನಮ್ಮಲ್ಲಿ ದ್ವೇಷ ಇರುವುದಿಲ್ಲ. ಸೊ ಆ ಕಮ್ಯುನಿಕೇಷನ್ ಗ್ಯಾಪೇ ಇದು ಎಲ್ಲದಕ್ಕೂ ಕಾರಣ, ಕಮ್ಯುನಿಕೇಷನ್ ಗ್ಯಾಪ್. ಕೆಲವರಿಗೆ ಏನಾಗ್ತದೆ, ನಾನು ಕೇಳೋದೇನು ಅಂದರೆ ನಾನೇ ಮೇಲೆ ಅಂತ, ಎಲ್ಲರಿಗಿಂತ ಮೇಲೆ ಇದ್ದೇನಂತ ಭಾವನೆ ಇದೆಯಲ್ಲ, ಅದು ಮನುಷ್ಯನನ್ನು ಹಾಳು ಮಾಡ್ತದೆ. ಎಲ್ಲರಿಗೂ ಎಲ್ಲರೊಂದಿಗೆ ನಾನು ಒಬ್ಬ, ನಾವೆಲ್ಲ ಸಮಾನರು ಅಂತ ಭಾವನೆ ಇದ್ದರೆ ಖಂಡಿತ ಏನು ತೊಂದರೆ ಆಗೋದಿಲ್ಲ. ನೆಕ್ಸ್ಟ್ ಒಂದು ಪಾಪ್ಯುಲರ್ ಕೋಟ್ ಬಗ್ಗೆ ಮಾತಾಡೋಣ ಸರ್. ದೇರ್ ಆರ್ ಟೂ ಗ್ರೇಟ್ ಥಿಂಗ್ಸ್, ತುಂಬ ಇಂಟ್ರೆಸ್ಟಿಂಗ್. ದೇರ್ ಆರ್ ಟೂ ಗ್ರೇಟ್ ಥಿಂಗ್ಸ್, ಓನ್ಲಿ ಸ್ಮಾಲ್ ಥಿಂಗ್ಸ್ ವಿತ್ ಗ್ರೇಟ್ ಲವ್. ಇದನ್ನು ಹೇಗೆ ಎಲಾಬ್ರೇಟ್ ಮಾಡ್ತೀರಿ? ಸ್ಮಾಲ್ ಥಿಂಗ್ ಅದೇ ಲವ್ ಮಾಡುವಂಥದ್ದು ಸ್ಮಾಲ್ ಥಿಂಗು, ಬಟ್ ಅದರ ಒಂದು ಮೆಸೇಜ್ ಎಲ್ಲಿವರೆಗೆ ಹೋಗ್ತದೆ ಗ್ರೇಟ್ ಲವ್, ಅದು ಎಲ್ಲರಿಗೂ ಖುಷಿ ಆಗ್ತದೆ, ಅದು ಯಾರಿಗೂ ಬೇಸರವನ್ನು ತರುವಂಥದ್ದೇ ಅಲ್ಲ, ಅದು ಪ್ರೀತಿಸುವಂತ. ಎಷ್ಟು ಜನರನ್ನು ಸಾಧ್ಯ ಆಯ್ತು ಪ್ರೀತಿಸ. ಹಿಂದಿನ ರಾಜಕಾರಣದ ಹಿಂದೆ ಮಾಡ್ಕೊಂಡು ಬಂದಂಥ ರಾಜಕಾರಣದಲ್ಲಿ ಈ ತರಹದ ಇದೇ ದಾರಿನಲ್ಲಿ ನಡೆದಂಥ ರಾಜಕಾರಣಿಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಯಾರು ಬರ್ತಾರೆ ತಕ್ಷಣಕ್ಕೆ ಮನಸ್ಸಿಗೆ? ನಂಗೆ ತಕ್ಷಣ ಬರುವಂಥದ್ದು ಜೆ ಎಚ್ ಪಟೇಲ್ ರೀ. ಹೇಳಿ ಮತ್ತೆ ಅವ್ರ ಬಗ್ಗೆ ಯಾಕೆ ಅಂತಂದರೆ ದಟ್ಸ್ ಅ ರೈಟ್ ವ್ಯಾಲಿಡ್ ಪಾಯಿಂಟ್. ನಾನು ಯಾಕೆ ಈ ಪಾಯಿಂಟನ್ನು ಎತ್ತದೆ ಅಂತಂದರೆ ಪ್ರಾಯಶಃ ನಾನು ಅಂದ್ಕೊಂಡೆ ನೀವು ಅವ್ರದೇ ಹೆಸರನ್ನು ಹೇಳ್ಬೋದು ಅಂತ, ದ್ಯಾಟ್ ವಾಸ್ ಮೈ ಗೆಸ್. ಆಮೇಲೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಲೇ ಉಡುಪಿ ಜಿಲ್ಲೆಯಾಗಿ ಪರಿವರ್ತನೆ ಆಯಿತು. ಅವಾಗ ನೀವು ಮಂತ್ರಿ ಉದ್ಘಾಟನೆಗೂ ಬಂದಿದ್ದರು. ಉದ್ಘಾಟನೆಗೆ ಬಂದಿದ್ದರು, ಭಾಷಣವನ್ನು ಎಲ್ಲರೂ ನಕ್ಕು ಎಲ್ಲರನ್ನೂ ನಗಿಸ್ತಾ ಇದ್ದರು. ನಗಬೇಕು ನಗಿಸಬೇಕು ಅನ್ನುವಂಥದ್ದು ಅವರು ಕಾನ್ಸೆಪ್ಟ್. ಅವರು ಅವರಿಗೆ ವಿರೋಧ ಪಕ್ಷದವರು ಮತ್ತು ನಮ್ಮ ಪಕ್ಷದವರು ಅಂತ ಬೇರೆ ಏನಿಲ್ಲ, ಆಡಿದ ಪಕ್ಷದವರು ಅಂತ ಇರಲಿಲ್ಲ. ಅವರು ಯಾರು ಬಂದರೂ ಕೆಲಸ ಮಾಡಿಕೊಡ್ತಾ ಇದ್ದರು. ಕೆಲವರಿಗೆ ಕರೆದು ಇಂಥದ್ದು ನಿನಗೆ ಮಾಡಿಕೊಡ್ತೇನೆ ಬಾ ಅಂತೇಳಿ ಕರೆದು ಮಾಡಿದುಂಟು. ಯಾಕಂದರೆ ಅವರು ಒಬ್ಬ ವ್ಯಕ್ತಿಯನ್ನು ನಾನು ನೋಡಿದಂಥದ್ದು ಹತ್ತಿರದಿಂದ ನೋಡಿದವಲ್ವಾ, ಯಾಕಂದರೆ ಅವರೊಟ್ಟಿಗೆ ಮಂತ್ರಿಯಾಗಿ ಕೆಲಸವನ್ನು ಮಾಡಿದೆ. ನಮ್ಗೆ ಹೇಳ್ತಾ ಇದ್ದರು ಅವರು, ನನಗೆ ಒಂದು ಮಾತನ್ನು ಹೇಳಿದ್ದು ಇನ್ನೂ ನೆನಪಿದೆ. ಅವರು ಮುಖ್ಯಮಂತ್ರಿಯಾಗಿ ಕೆಲಸವನ್ನು ಮಾಡುವಾಗ ಹೇಳಿದರು, ನಾನು ಯಾವಾಗ ಮುಖ್ಯಮಂತ್ರಿ ಆಗಬೇಕಿತ್ತು ಆವಾಗ ಆಗಲಿಲ್ಲ, ಈಗ ಆಗಿದ್ದೇನೆ, ಅಷ್ಟು ಮೈ ಒಗ್ತಾ ಇಲ್ಲ ಅಂತ ಹೇಳಿದರು. ಯಾರು ಕನ್ಫ್ಯೂಸ್ ಮಾಡೋದಿಲ್ಲಲ್ಲ, ಅಷ್ಟು ಮೈ ಒಗ್ತಾ ಇಲ್ಲ, ಅದು ನೀವು ಯಂಗ್ಸ್ಟರ್ಸ್ ಎಲ್ಲ ಇದ್ದೀರಿ ನನ್ನೊಟ್ಟಿಗೆ, ನೀವು ಕೆಲಸ ಮಾಡಿ ಅಂತ. ದಟ್ ವಾಸ್ ದ ಬೆಸ್ಟ್ ಟೀಮ್ ಈ ಹ್ಯಾಡ್. ಎಲ್ಲರೂ ಕೆಲಸವನ್ನು ಮಾಡಿದರು, ಆದರೆ ಅದನ್ನು ಅವರನ್ನು ತಗೊಂಡಂಥ ರೀತಿಯೇ ಬೇರೆ ಆಗಿತ್ತು. ಭಾರಿ ಲೈಟಾಗಿ ತಗೊಂಡ್ರೆ ಅಲ್ಲ, ಬಟ್ ಅವರಷ್ಟು ಲರ್ನಿಂಗ್ ಬೇರೆ ಯಾರೂ ಇರಲಿಲ್ಲ. ಅವರಿಗೆ ಓದುವಂಥ ಅಭ್ಯಾಸ ಇತ್ತಲ್ಲ, ಭಾಳ ಜಾಸ್ತಿ ಇತ್ತು ಎಲ್ಲರಿಗಿಂತ. ಯಾವ ಥರದ ಪುಸ್ತಕಗಳನ್ನು ಓದ್ತಾರೆ ಎಲ್ಲೋ? ಅವ್ರು ಟಿ ವಿ ನೋಡೋದು ಯಾವುದನ್ನು, ಸಿನಿಮಾ ನೋಡ್ತಾ ಇಲ್ಲ, ಡಿಸ್ಕವರಿ ಚಾನಲ್ಲು ಇದನ್ನೆಲ್ಲ ನೋಡ್ತೇವೆ, ನ್ಯಾಷನಲ್ ಜಿಯೋಗ್ರಫಿ ನೋಡ್ತಾ ಇದ್ದದ್ದು ಸಂಜೆ ಹೊತ್ತು ನಾನು ನೋಡಿದ್ದೇನೆ. ಮತ್ತು ಎಲ್ಲ ರೀತಿಯ ಪುಸ್ತಕ. ಮತ್ತು ಒಂದು ದಿವಸ ವಿಧಾನಸಭೆಯಲ್ಲಿ ಚರ್ಚೆ ಆಯಿತು, ಒಬ್ಬರು ಶಾಸಕರು ಯಂಗ್ಸ್ಟರ್ ಭಾಳ ಟೀಕೆಯನ್ನು ಮಾಡಿದರು, ಕೂತ್ಕೊ ಅಂತ ಹೇಳಿದರು. ಅವ್ರು ಸ್ವಲ್ಪ ಸಿಂಗ್ಲರ್ನಲ್ಲೇ ಮಾತಾಡಿ, ಅವರು ಅಮೇರಿಕನ್ ಮಾರ್ಕೆಟ್ ಬಗ್ಗೆ ಮಾತಾಡಿದರು, ಬ್ರಿಟಿಷ್ ಇಂಗ್ಲೆಂಡ್ನ ಮಾರ್ಕೆಟ್ ಬಗ್ಗೆ ಮಾತಾಡಿ, ಜಪಾನ್ ಮಾರ್ಕೆಟ್ ಹೇಳಿದರು. ಯಾವ ಮಾರ್ಕೆಟ್ ಬೇಕಿದ್ರಲ್ಲಿ ಯಾವುದನ್ನು ಮಾಡಬೇಕು ಹೇಳು. ಮಾರ್ಕೆಟನ್ನು ಮಾರ್ಕೆಟಿಂಗ್ ಮಾಡುವಂಥದ್ದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಲೆವೆಲ್ನಲ್ಲಿ ಕೇಂದ್ರ ಸರ್ಕಾರವೋ ರಾಜ್ಯ ಸರ್ಕಾರವೋ ಕೇಳಿದರು. ಕಡೆಗೆ ಹೇಳಿದರು, ನೋಡಪ್ಪ ಯುವಕ ಇದ್ದಿ ಸ್ವಲ್ಪ ಓದ್ಕೊಂಡು ಬಾ ಅಂತ ಹೇಳಿದರು. ಯುವಕರಲ್ಲಿ ಈಗ ಮೋಸ್ಟ್ಲಿ ಕಡಿಮೆ ಆಗ್ತಾ ಇರುವಂಥದ್ದು ಈ ಓದು ಮತ್ತು ಬರಹ. ಖಂಡಿತ. ಏನಂತೀರ? ವಿಧಾನಸಭೆಯಲ್ಲಿ ಅಷ್ಟು ದೊಡ್ಡ ಲೈಬ್ರರಿ ಇದೆ, ಅದನ್ನು ಉಪಯೋಗ ಮಾಡಿ. ನಾನು ಮೊನ್ನೆ ಹೋದಾಗ, ನಾನು ಆಗಾಗ ಹೋಗ್ತಾ ಇರ್ತೇನೆ ಈಗಲೂ, ಯಾಕಂದರೆ ಉಪಯೋಗ ಮಾಡಲಿಕ್ಕೆ ಅವಕಾಶ ಇದೆ. ಓಕೆ. ನಾನು ಕೇಳಿದೆ ಯಾರ್ಯಾರು ಬರ್ತಾರೆ ಅಂತ ಕೇಳಿ. ಯಾರು ಬರ್ತಾರೆ? ಅವ್ರು ಹೇಳಿದರು, ಒಂದು ರಮೇಶ್ ಕುಮಾರ್ ಬರ್ತಾರೆ ಸರ್, ಒಂದು ಕಿಮ್ಮನೆ ರತ್ನಾಕರ್ ಬರ್ತಾರೆ ಸರ್, ಓಹೋ, ಮತ್ತು ಕೆಲವೊಮ್ಮೆ ಬಿ ಎಲ್ ಶಂಕರ್ ಇವರೆಲ್ಲ ಕೆಲವರು ಬರ್ತಾರೆ, ಬೇರೆ ಯಾರು ಹೆಚ್ಚಿನವ್ರು ಬರೋದಿಲ್ಲ ಸರ್ ಅಂತ ಹೇಳಿ. ಹೌದಾ? ಅಲ್ಲ, ಈಗಿನ ಯಂಗ್ಸ್ಟರ್ಸ್ಗಳು, ಜಯಪ್ರಕಾಶ್ ಹೆಗಡೆ ಅವ್ರ ಜೊತೆಗೆ ಇದ್ದವಂಥವ್ರು ಸಾಕಷ್ಟು ಯಂಗ್ಸ್ಟರ್ಸ್ಗಳೇ. ಈ ಹಿಂದೆ ನಡೆದಂಥ ಘಟನೆಗಳ ಬಗ್ಗೆ ಎಲ್ಲ ನಾವು ಮೆಲಕ್ಕೆ ಹಾಕೋದು ಬೇಡ ಸರ್. ಆದರೂ ನಿಮ್ಮ ಹಿಂದೆ ಸಾಕಷ್ಟು ಜನ ಯಂಗ್ಸ್ಟರ್ಸ್ಗಳಿದ್ದಾರೆ, ಇರ್ ಕೀಪಿಂಗ್ ಯಂಗ್ಸ್ಟರ್ಸ್ ಇನ್ ಮೈಂಡ್, ಅವ್ರಿಗೊಂದು ಮೆಸೇಜ್ ಕೊಡ್ಬೇಕು ನೀವೀಗ. ವಾಟ್ ಈಸ್ ದ್ಯಾಟ್ ವಿಚ್ ಇಸ್ ಹರ್ಟಿಂಗ್ ಯು ಮೋರ್? ಹೀಗಾದರೆ ಈಗ ಚೆನ್ನಾಗಿರ್ತಿತ್ತು, ಹೀಗಾಗಬಾರ್ದು. ಅವರೇ ಮದ್ದು ತೆರೆಸಿ ಹೇಳಿದ್ರೆ, ಎಲ್ರಿಗೂ ಪ್ರೀತಿಯಿಂದ ನೋಡುವಂಥದ್ದು ಅಭ್ಯಾಸ ಮಾಡಿ. ನೀವು ಒಬ್ಬನಿಗೆ ನೋವು ಮಾಡಿದರೆ ಅವ ನೋವನ್ನು ತಿಂದಾಗ
ಅವನು ಸಹ ದ್ವೇಷವನ್ನು ಸಾಧನೆಯನ್ನು ಮಾಡಲಿಕ್ಕೆ ಶುರು ಮಾಡಿದರೆ ಅಲ್ಲಿ ಸಮಾಜದಲ್ಲಿ ಒಡಕು ಬರುವಂಥದ್ದಲ್ಲಿ, ಯಾಕಂದರೆ ಯಾವುದೇ ಸಮುದಾಯದವರಾಗಲಿ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡಬೇಕಾಗ್ತದೆ ಬಿಟ್ಟರೆ ನಾವು ಒಡೆದು ಮಾಡುವಂಥ ಪ್ರಯತ್ನವನ್ನು ಮಾಡಲೇಬಾರದು. ಈಗ ಮುಖ್ಯವಾಗಿ ಆಗ್ತಾ ಇರುವಂಥದ್ದು ಅದೇ, ಈ ನಾನು ಯಾವುದೇ ಘಟನೆಯನ್ನು ನಾನು ಉಲ್ಲೇಖ ಮಾಡೋದಕ್ಕೆ ಇಲ್ಲಿ ಹೋಗುವುದಿಲ್ಲ ಸರ್, ಸಿನ್ಸ್ ದ ಇಂಟರ್ವ್ಯೂ ಈಸ್ ವೆರಿ ಸಾಫ್ಟ್, ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ, ಪಾಯಿಂಟ್ ಔಟ್ ಮಾಡೋದಿಲ್ಲ. ದ್ಯಾರ್ ಈಸ್ ಎ ಬ್ರೇಕ್, ಈ ಎಲ್ಲ ಸಮುದಾಯ ಎಲ್ಲ ಕಮ್ಯುನಿಟಿಗಳ ಮಧ್ಯೆ ಒಂದು ಬ್ರೇಕ್ ಇದೆ, ನಾನಿದು ನೀನದು, ನಮ್ಮ ನಿಮ್ಮ ಮಧ್ಯೆ ಹೇಟ್ರೆಡ್. ಅವರ ಮಧ್ಯದಲ್ಲಿ ಇಲ್ಲ, ನಾವೇ ಮಾಡಿದ್ದು ಓಟಿಗಾಗಿ. ಖಂಡಿತವಾಗಿ ಸಮಾಜದಲ್ಲಿ ಒಡಕು ತಂದಂಥದ್ದು ಜನರ ಮಧ್ಯದಲ್ಲಿ ಅಲ್ಲ, ನಾವೇ. ಇದು ಚುನಾವಣೆ ಪೊಲಿಟಿಷಿಯನ್ಸ್, ಎಸ್, ಚುನಾವಣೆ ಸಂದರ್ಭದಲ್ಲಿ ಬಂದಂಥ ಭಿನ್ನಾಭಿಪ್ರಾಯಗಳು ಶಾಶ್ವತ ಉಳಿಲಿಕ್ಕೆ ಶುರುವಾಗಿದೆ. ಸರ್, ದಿಸ್ ಇಸ್ ಎ ವೆರಿ ಬಿಗ್ ಸ್ಟೇಟ್ಮೆಂಟ್ ದಟ್ ಯು ಆರ್ ಮೇಕಿಂಗ್. ಎಸ್, ಐ ಸ್ಟ್ಯಾಂಡ್ ಬೈ ಮೈ ಸ್ಟೇಟ್ಮೆಂಟ್. ಯಾಕೆ ಮಕ್ಕಳಿಗೆ ಶಾಲೆಯಲ್ಲಿ ಹೋಗೋಗಿತ್ತ ಭಿನ್ನಾಭಿಪ್ರಾಯ ಇತ್ತ, ಕಾಲೇಜಿಗೆ ಬರುವವರೆಗಿತ್ತ? ಅದಕ್ಕೆ ನಾನು ಕಾಲೇಜು ವಿದ್ಯಾರ್ಥಿಗಳನ್ನು ಅಡ್ರೆಸ್ ಮಾಡುವಾಗ ಒಂದು ಮಾತನ್ನು ಹೇಳ್ತೇನೆ. ರಾಜಕೀಯ ಪಕ್ಷಕ್ಕೆ ಹೊಂದಿಕೊಂಡು ನೀವಿರಬೇಡಿ, ಹೊರತಾಗಿ ಇಂಡಿಪೆಂಡೆಂಟಾಗಿ ಒಂದು ಸ್ಟೂಡೆಂಟ್ ಜೂನಿಯನನ್ನು ಮಾಡಿ, ನಿಮ್ಮ ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಮಾತ್ರ ಹೋರಾಟವನ್ನು ಮಾಡಿ. ನಿಮ್ಮನ್ನು ನಾನು ಉಪಯೋಗವನ್ನು ಮಾಡಿ, ಯಾವುದಾದರೂ ಪ್ರತಿಭಟನೆಗೆ ಉಪಯೋಗವನ್ನು ಮಾಡಿ, ಅದು ಯಾವ ಇಶ್ಯೂ ಮೇಲೆ ಅವರು ಪ್ರತಿಭಟನೆಗೆ ಆ ಮಕ್ಕಳನ್ನು ಕರ್ಕೊಂಡು ಅದು ಸುಳ್ಳು ಅಂತ ಆದಾಗ, ನಂತರ ಅವರ ಸಮಯವ್ಯಯ, ಅವರಲ್ಲಿ ಆ ಭಿನ್ನಾಭಿಪ್ರಾಯ ಬಂದಾಗಿರ್ತದೆ, ಅದು ಮುಂದುವರ್ಕೊಂಡು ಹೋಗ್ತದೆ. ನಿಮ್ಮ ಆ ಸ್ಟೇಟ್ಮೆಂಟನ್ನು ಇಟ್ಕೊಂಡು ನಾನು ಅದಕ್ಕೆ ಮತ್ತೊಂದು ಕೌಂಟರ್ ಪ್ರಶ್ನೆ ಕೇಳಿದ್ರೆ ಸರ್, ಈ ಜನರ ಮಧ್ಯೆ ತಂದಂಥ ಈ ಒಡಕು ಪಾಲಿಟಿಷಿಯನ್ಸ್ಗಳು ಓಟಿಗೋಸ್ಕರ, ಅದನ್ನೇ ಇಟ್ಕೊಂಡು ನಾನು ಮತ್ತೆ ಮುಂದೆ ಏನೋ ಪ್ರಶ್ನೆ ತರೋದಾದರೆ, ಪೇಜಾವರ ಸ್ವಾಮೀಜಿಗಳು ಹಿರಿಯರು, ಅವ್ರು ಯಾವತ್ತೂ ಹೇಳ್ತಾರೆ, ನಾನು ಸಮಸ್ಯೆ ಭಾಗ ಆಗೋದಿಲ್ಲ ಬಟ್ ನಾನು ಪರಿಹಾರದ ಭಾಗ ಆಗೋದಕ್ಕೆ ಬಯಸ್ತೇನೆ ಅಂತ. ಇದಾಗಿದೆ, ಈ ಸಮಸ್ಯೆ ಇದೆ, ಇದನ್ನು ರಿಪೇರಿ ಮಾಡಬೇಕಾದವ್ರು ಯಾರೀಗ? ನಾವೆಲ್ಲರೂ ಸೇರಬೇಕಾಗ್ತದೆ, ಎಲ್ಲ ಪಕ್ಷದವರು ಸೇರಿ ರಾಜಕಾರಣದಲ್ಲಿದ್ದವರು ಬೇಕಾಗ್ತದೆ. ಯಾಕಂದರೆ ಈಗ ಪೇಜಾವರ ಶ್ರೀಗಳು ಹೇಳಿದ್ರಂತ ಹೇಳಿದಾರಲ್ಲ, ಬೇಕಾದ್ರೆ ಅವರನ್ನೇ ಮುಂದೆ ಹಾಕ್ಕೊಂಡು ಮಾಡುವ ಅಂಥ ಧಾರ್ಮಿಕ ಮುಖಂಡರುಗಳು ರಾಜಕಾರಣಕ್ಕೆ ಬರಬಾರ್ದು. ಆದರೆ ಧಾರ್ಮಿಕ ಮುಖಂಡರುಗಳನ್ನು ಸಮಾಜದ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಉಪಯೋಗ ಮಾಡ್ಕೊಳ್ಬೋದಲ್ವ? ಖಂಡಿತ ಖಂಡಿತ. ಈಗ ಆಗ್ತಾ ಇರೋಂಥದ್ದು ಪ್ರಾಯಶಃ ಅದೇ, ಇವತ್ತು ಇವತ್ತಿನ ಬಂಧನ ವಿಷಯನೇ ನಾವು ಮಾತನಾಡಿದರೆ, ಅಲ್ಲೆಲ್ಲರೂ ಒಗ್ಗಟ್ಟಾಗಿಲ್ಲ, ಇವರು ಅವ್ರಿಗೆ ಬೊಟ್ಟು ತೋರಿಸಿ ಇನ್ನೊಬ್ಬರು ಮತ್ತೊಂದೇನೋ ಹೇಳಿದರು. ಇಸ್ನ್ಟ್ ಇಟ್ ಟ್ರೂ? ಅದನ್ನೇ ನನಗೆ ಬೆಳಿಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ರು, ಒಂದು ಪ್ರಶ್ನೆಯನ್ನು ಕೇಳಿದರು, ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿದ್ದು ತಪ್ಪಾಯಿತಾ ಅಂತ ಕೇಳಿದರು. ನಾನು ಇಲ್ಲಿ ಕೂತ್ಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಿದ್ದು ನಾನು ಕೇಳಲೇ ಇಲ್ಲ, ವಾದವನ್ನೇ ಕೇಳಲೇ, ತಪ್ಪಾಯಿತು ಅಂತ ನಾನೇ ಹೇಳಿ? ಕರೆಕ್ಟ್ ಕರೆಕ್ಟ್. ಹೇಳಲಿಕ್ಕಾಗೋದಿಲ್ಲ. ಅದು ಫಲಿನಾದಿಮನ್ನವರು ತಪ್ಪು ಮಾಡಿದರು ಅಂತ ಹೇಳಿದರೆ, ಅವರ ಲಾಂಗ್ ಸ್ಟ್ಯಾಂಡಿಂಗ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಸ್ಟೇಟಸ್, ನಾನು ಇಲ್ಲಿ ಕೂತ್ಕೊಂಡು ಅವರನ್ನು ಟೀಕೆ ಮಾಡುವ ಪರಿಸ್ಥಿತಿ ಹೋಗಲೇ ಇಲ್ಲ ಇನ್ನು. ಯಾಕಂದರೆ ನಾನು ಅಷ್ಟು ದೊಡ್ಡ ವಕೀಲನ ಆಗಲೇ ಇಲ್ಲ. ಆ್ಯಕ್ಚುಲಿ ವಕೀಲಿ ವೃತ್ತಿಯನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಅಂದರೆ ಸಮಯ ಸಿಕ್ಕಲಿಲ್ಲ ಪ್ರಾಯಶಃ. ಅಲ್ಲ, ಈಗ ಹೋಗ್ತಾ ಇದ್ದೇನೆ. ನಾನು ಬೆಂಗಳೂರಿನಲ್ಲಿದ್ದಾಗ ನಮ್ಮ ಕಚೇರಿ, ಹಳೆ ಕಚೇರಿ ಏನಿದೆ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಕೋರ್ಟಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕ್ಲೈಂಟ್ಸ್ ಇದ್ದಾರೆ ಸರ್? ಕ್ಲೈಂಟ್ಸ್ ಬರ್ತಾ ಇದ್ದಾರೆ, ಬಟ್ ನಮ್ಮ ಆಫೀಸ್ನಲ್ಲಿ ಬೇರೆ ವಕೀಲರು ಇದ್ದಾರಲ್ಲ, ಒಬ್ಬ ನನ್ನ ನೆವ್ಯೂ ಇದ್ದಾನೆ, ಉಳಿದವರೆಲ್ಲ ನೋಡ್ಕೊಳ್ತಾರೆ. ಬಟ್ ನಿಮ್ಮನ್ನ ನಿಮ್ಮ ಹತ್ರ ಕ್ಲೈಂಟ್ಸ್ಗಳು ಬಂದಾಗ ನಿಮ್ಮನ್ನೊಬ್ಬ ಲಾಯರ್ ಆಗಿ ಅವ್ರಿಗೆ ನೋಡೋಕ್ಕಾಗತ್ತಾ? ಜಯಪ್ರಕಾಶ್ ಹೆಗಡೆ ಲಾಯರ್ ಆಗಿ ನೋಡ್ಲಿಕ್ಕೆ ಸಾಧ್ಯನಾ? ಇಲ್ಲಿ ಇಲ್ಲಿಯೇ ಸಮಸ್ಯೆಗಳನ್ನು ಇಟ್ಕೊಂಡು ಬರ್ತಾರೆ, ಅದನ್ನ ಈ ಮಟ್ಟದಲ್ಲೇ ಪರಿಹಾರವನ್ನು ಮಾಡ್ಲಿಕ್ಕಾದ್ರೆ ನಾನು ಮಾಡ್ತೇನೆ. ಒಂದು ವೇಳೆ ಆಗೋದಿಲ್ಲ, ನ್ಯಾಯಾಲಯಕ್ಕೆ ಹೋಗ್ಬೇಕಂತಾದಾಗ ಅವ್ರು ನನ್ನ ಹತ್ರ ಹೇಳ್ತಾರೆ, ನೀವೇ ಆಗ್ತಿ ಅಂತ ಹೇಳ್ತಾರೆ ಅವರು. ಆಗ ನಾನು ಅವರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಕೊನೆಯಲ್ಲಿ ನನಗೆ ಫೀಸ್ ಕೊಡೋದಾದ್ರೆ ಕಮ್ಮಿ ಆಗ್ತದೆ. ಬಟ್ ಇಟ್ಸ್ ವಾಟ್ ಎವರ್ ಲಿಟ್ಲ್ ಇನ್ಕಮ್ ಐ ಗೆಟ್ ದಟ್ ವಿಲ್ ಹೆಲ್ಪ್ ಮಿ. ಕ್ರಿಯಾಶೀಲ ಸಂಸದರಾಗಿದ್ರಿ ಹಿಂದೆ, ಅಲ್ಲ ಅದು ಮತ್ತೆ ಮಾತಾಡ್ಬೇಕಾಗಿ ಬರ್ತದೆ. ಐ ಕಾಂಟ್ ಅವಾಯ್ಡ್ ಪ್ರಶ್ನೆಗಳನ್ನು ಕೇಳೋದ್ರ ಬಗ್ಗೆ ನನಗೆ ಅವಾಯ್ಡ್ ಮಾಡೋದಕ್ಕಾಗೋದಿಲ್ಲ. ಜಯಪ್ರಕಾಶ್ ಹೆಗಡೆ ಅವರು ಈಗಲೂ ನಿರಂತರವಾಗಿ ಜನರ ಸಂಪರ್ಕ, ಇಲ್ಲಿ ಯಾವ ಪಕ್ಷದ ಬಗ್ಗೆನೂ ನಾನು ಮಾತನಾಡ್ತಾ ಇಲ್ಲ. ಸಿನ್ಸ್ ಯು ಆರ್ ಆನ್ ಆ್ಯಕ್ಟಿವ್ ಪಾಲಿಟಿಷಿಯನ್ ಇದ್ರು, ನಾನು ಯಾವ ಪಕ್ಷದ ಬಗ್ಗೆ ಮಾತನಾಡ್ತಾ ಇಲ್ಲ, ಯಾರ ಬಗ್ಗೆನೂ ಪಾಯಿಂಟ್ ಔಟ್ ಮಾಡ್ತಾ ಇಲ್ಲ, ಈಗಲೂ ಜನರ ಜೊತೆ ಸಂಪರ್ಕದಲ್ಲಿದ್ದೀರಿ. ಜಯಪ್ರಕಾಶ್ ಹೆಗಡೆ ಅವರ ಒಂದು ದೊಡ್ಡ ಪಾಯಿಂಟ್, ಎಲ್ಲರೂ ಮಾತನಾಡುವಂಥದ್ದು ಒಂದು ವಿಷಯ ಏನಂತಂದರೆ, ಅವರು ಫೋನ್ ಮಾಡಿದರೆ ಹಿಂದೆ ಮಾಡುವಂಥ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಒಬ್ಬರು.
ಅದು ಹುಟ್ಟುಗುಣ ಗಟ್ಟೆ ತಿರುಗಿ ಬಿಡುವುದಿಲ್ಲ, ಅದು ಸುಟ್ಟರು ಬಿಡುವುದಿಲ್ಲ. ಇನ್ನೊಂದಿದೆ ಅದೊಂದು ಸರ್, ರಾಜಕಾರಣದಲ್ಲಿ ಇದ್ದುಕೊಂಡೆ ಇಷ್ಟೊಂದೆಲ್ಲ ಕೆಲಸ ಮಾಡಬೇಕು ಆಗಿಲ್ಲ, ಇಲ್ಲದೆ ಪವರ್ನಲ್ಲಿ ಇಲ್ಲದೆ ಮಾಡಬಹುದು ಅನ್ನೋದಕ್ಕೆ ಇವತ್ತು ಕುಂದಾಪುರದಲ್ಲಿ ನೀವು ಕೊಟ್ಟಂತಹ ಸ್ಟೇಟ್ಮೆಂಟ್, ಅಂಡರ್ಪಾಸ್ ಬೇಡ, ಫ್ಲೈಓವರ್ ಮಾಡಬೇಕು ಅಂತ ಹೇಳಿ, ಮತ್ತೆ ನೀವು ದಿಲ್ಲಿಗೆ ನಾನು ಅವ್ರ ಜೊತೆ ಮಾತನಾಡ್ತೇನೆ ಅಂತ ಹೇಳುವುದನ್ನ ಮಾತು, ಇದು ಎಷ್ಟರ ಮಟ್ಟಿಗೆ ಸಾಕಾರ ಆಗುತ್ತೆ ವೆನ್ ಯು ಆರ್ ನಾಟ್ ಇನ್ ಪವರ್? ಯಾಕೆ ಅಂತಂದ್ರೆ ಸರ್, ಈಗಿನ ರಾಜಕಾರಣಿಗಳು ಹೇಳುವಂಥದ್ದು ಅದು ನನ್ನ ಕೈಯಲ್ಲಿ ಏನಿಲ್ಲ, ನಂದೆಲ್ಲ ಮುಗಿದು ಹೋಗಿದೆ, ಈಗ ಏನಿಲ್ಲ. ಸಿ, ನೀವು ಒಂದು ಅಧಿಕಾರದಲ್ಲಿದ್ದಾಗ ನೀವು ಇಂಥವಂತ ಮಾತಾಡಿದ ಕೂಡಲೇ ಆಫೀಸರ್ಸ್ ಒಬ್ಲೈಜ್ ಮಾಡ್ತಾರೆ. ನೀವು ಪ್ರಯತ್ನವನ್ನು ಮಾಡಬೇಕು, ಪ್ರಯತ್ನವನ್ನು ಮಾಡದೆ ಆಗೋದಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಅದು ಒಂದು, ನಿಮಗೆ ಅಧಿಕಾರ ಇದ್ದು ಅಧಿಕಾರ ಕಳ್ಕೊಂಡಾಗ ನೀವು ಅಧಿಕಾರದಲ್ಲಿ ಇದ್ದಾಗ ನೀವು ಡೆವಲಪ್ ಮಾಡಿರ್ತೀರಲ್ಲ ಕಾಂಟ್ಯಾಕ್ಟ್ಸ್. ಇವತ್ತು ಸಹ ನಾನು ಯಾವ ಅಧಿಕಾರಿಗೆ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾರೆ, ನಾನು ಹೇಳಿದ ಕೆಲಸವನ್ನು ಮಾಡಿ ವಾಪಸ್ ಫೋನ್ ಮಾಡ್ತಾರೆ. ರೈಟ್, ಓಕೆ ಓಕೆ. ನನಗೆ ನೆನಪಿದೆ, ಡೆಲ್ಲಿಯಲ್ಲಿ ಯಾವುದೊಂದು ಅಡಿಕೆ ಸಮಸ್ಯೆ ಬಗ್ಗೆ ಒಬ್ಬರು ಸೀನಿಯರ್ ಐಎಎಸ್ ಆಫೀಸರ್ ಹತ್ರ ಹೋಗಿದ್ದೆ ನಾನು. ರೈಟ್. ಅವ್ರ ಹತ್ರ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದಾಗ ಅವ್ರು ಹೇಳಿದರು, ಸರ್, ಮೆಂಬರ್ ಆಫ್ ಪಾರ್ಲಿಮೆಂಟ್ ವೆನ್ ಇ ಕಮ್ಸ್ ಟು ಮೀ ಫಾರ್ ದಿಸ್ ವರ್ಕ್ ಇಟ್ಸ್ ಮೈ ಡ್ಯೂಟಿ ಸರ್ ಅಂತ ಹೇಳಿದರು. ಅಂಥವರು ಇದ್ದಾರೆ. ಕರೆಕ್ಟ್. ಈ ಕೆಲಸವನ್ನು ಮಾಡಿಕೊಡುವಂಥ ಅಧಿಕಾರಿಗಳಿದ್ದಾರೆ. ಎಲ್ಲವರನ್ನ ದೂಷಣೆಯನ್ನು ಮಾಡಲಿಕ್ಕೆ ಆಗುವುದಿಲ್ಲ. ನಮ್ಮಲ್ಲಿ ಏನಾಗ್ತದೆ ಅಂದರೆ, ಯಾವುದೋ ಒಬ್ಬ ತಪ್ಪು ಮಾಡಿದರೆ ಅಧಿಕಾರಿಗಳೆಲ್ಲ ಹೀಗೆ, ರಾಜಕಾರಣಿಗಳಲ್ಲಿ ಒಬ್ಬ ಯಾರು ಭ್ರಷ್ಟ ಆದರೆ ಎಲ್ಲ ರಾಜಕಾರಣಿಗಳು ಭ್ರಷ್ಟು ಕೆಲಸ ಮಾಡಿಕೊಡುವುದಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಇಲ್ಲ. ಎಲ್ಲ ಕಡೆಯಲ್ಲಿ ಒಳ್ಳೆಯವರು ಇದ್ದಾರೆ, ಎಲ್ಲ ಕಡೆಯಲ್ಲಿ ಕೆಟ್ಟವರು ಇದ್ದಾರೆ. ಅದೇ ನೇಚರ್ ಬ್ಯಾಲೆನ್ಸ್ ಅಲ್ವಾ? ಅದನ್ನು ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕಾಗ್ತದೆ. ಆದರೆ ಈ ಎಲ್ಲವನ್ನು ಕಾಣುವಂಥದ್ದು ಸಮಾಜದಲ್ಲಿರುವ ಪ್ರತಿಬಿಂಬ ಇದು. ಸಮಾಜದಲ್ಲಿ ಒಳ್ಳೆಯವರಿದ್ದವರು ನೀವು ಎಲ್ಲಿ ತಗೊಂಡೋಗಿ ಹಾಕಿ ಅವರು ಒಳ್ಳೆಯವರಾಗೇ ಇರ್ತಾರೆ. ಅವರು ಮೆಂಟಲಿ ಕರಪ್ಟ್ ಇದ್ದರೆ, ಸಮಾಜದಲ್ಲಿ ಇದ್ದು ಮೆಂಟಲಿ ಕರಪ್ಟ್ ಆಗಿದ್ದರೆ ಅವಕಾಶ ವಂಚಿತರು. ಅವಕಾಶ ಸಿಕ್ಕಿದಾಗ ಅವರು ತಪ್ಪುಗಳನ್ನು ಮಾಡ್ತಾರೆ, ಭ್ರಷ್ಟರು ಆಗ್ತಾರೆ. ರೈಟ್ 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 ಸರ್, ವಿ ವಿಲ್ ಟೇಕ್ ಅ ಬ್ರೇಕ್, ಬಟ್ ಅದಕ್ಕಿಂತ ಮುಂಚೆ ನನಗೆ ಈ ಒಂದು ಪಾಯಿಂಟ್ನ ನಿಮ್ಮ ಹತ್ರ ಕೇಳಬೇಕು. ಪ್ರಾಬಬ್ಲಿ ನೀವು ಬ್ರೇಕ್ ಆಗಿ ಬಂದ ನಂತರ ಇದಕ್ಕೆ ಉತ್ತರ ಕೊಡಿ. ರಾಜಕಾರಣ ಒಳ್ಳೆಯದೇ, ಒಳ್ಳೆ ಕ್ಷೇತ್ರ ಜನರ ಸೇವೆ ಮಾಡೋದಕ್ಕೆ ಅಥವಾ ಜನರ ಪ್ರತಿನಿಧಿ ಆಗೋದಕ್ಕೆ ಸೇವೆದನ್ನೇ ತಾನೇ ನೀವು ಕೆಲಸ ಮಾಡಿಕೊಡು. ಆದರೆ ಅಲ್ಲಿ ಒಳ್ಳೆಯವನಾಗಿದ್ದವನು ಅಲ್ಲಿಗೆ ಹೋದಾಗ ಅವನು ಕೆಟ್ಟವನಾಗ್ತಾನೆ, ಇದ್ರ ಬಗ್ಗೆ ಒಳ್ಳೆಯವರು ಕೆಟ್ಟವರಾಗುವುದಿಲ್ಲ. ಡಿಸ್ಕಸ್ ವಿಲ್ ಟೇಕ್ ಬ್ರೇಕ್. ವಿಲ್ ಟೇಕ್ ಅ ಬ್ರೇಕ್. ವೀಕ್ಷಕರೇ, ನೋಡ್ತಾ ಇದ್ರೆ ಜಯಪ್ರಕಾಶ್ ಹೆಗಡೆ ಅವ್ರ ಜೊತೆ ಮಾತುಕತೆ, ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ಮುಂದುವರಿತದೆ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಸ್ಪಂದನ ಸ್ಪೆಷಲ್ ನೋಡ್ತಾ ಇದ್ದೀರಿ. ಇದೊಂದು ಸ್ಪೆಷಲ್ ಇಂಟರ್ವ್ಯೂ ವಿತ್ ಫಾರ್ಮರ್ ಎಂ ಪಿ ಮಿಸ್ಟರ್ ಜಯಪ್ರಕಾಶ್ ಹೆಗಡೆ. ಸರ್, ವೆಲ್ಕಮ್ ಬ್ಯಾಕ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ತರಹದ ಸಾಫ್ಟ್ ಇಂಟರ್ವ್ಯೂಸ್ಗಳನ್ನು ಹಿಂದೆ ಮಾಡಿದ್ದು ನೆನಪು? ಹೌದು, ಒಂದು ಇಲ್ಲಿ ಒಂದು ಎರಡು ಮೂರು ಮಾಡಿದ್ದೇವೆ ನಾವು. ಓಕೆ, ತಮ್ಮ ಚಾನೆಲ್ನಲ್ಲಿ. ರೈಟ್ ರೈಟ್. ಅದನ್ನು ಐ ಥಿಂಕ್ ವಿ ಶುಡ್ ಕಂಟಿನ್ಯೂ, ಯಾಕಂದರೆ ನಮ್ಮ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಯಾರ್ಯಾರಿದ್ರು ಅವರ ಬಗ್ಗೆ ಒಂದು ಚರ್ಚೆ ಆಗಬೇಕಾಗ್ತದೆ. ಕರೆಕ್ಟ್. ನ್ಯಾಯಾಂಗದಲ್ಲಿ ಯಾರು ಒಳ್ಳೆ ಕೆಲಸವನ್ನು ಮಾಡಿದರೆ ಅವರ ಬಗ್ಗೆ ಚರ್ಚೆ ಆಗಬೇಕಾಗ್ತದೆ. ಕರೆಕ್ಟ್. ಕಾರ್ಯಾಂಗದಲ್ಲಿ ಯಾರಿದ್ರು ಅವರ ಬಗ್ಗೆಯೂ ಚರ್ಚೆ ಆಗಬೇಕಾಗ್ತದೆ, ಯಾಕಂದ್ರೆ ನಮ್ಮಲ್ಲಿ ಇಂಜಿನಿಯರ್ ಮತ್ತು ಡಾಕ್ಟರ್ಸ್ ಆಗೋದು ಕಾರ್ಯಾಂಗಕ್ಕೆ ಹೋಗುವವರೇ ಇಲ್ಲ. ಕರೆಕ್ಟ್. ಎಸ್ ಎಸ್. ರಾಜಕಾರಣದಲ್ಲಿ ಹೋಲಿಸುವಂತ ಯಾರು ಬರಲಿಕ್ಕೆ ಹಿಂದೆ ಆಗ್ತಾ ಇದ್ದಾರೆ. ಒಳ್ಳೆಯವರು ಬಂದಾಗ ಮಾತ್ರ ಕೆಟ್ಟವರು ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಚುನಾವಣೆಗೆ ನಿಂತು ಸೋಲ್ತೇವೆ ಅಂತ ಬರದೇ ಇರೋದು ಅಂತವ್ರನ್ನೇ. ದೇರ್ ಇಸ್ ಎ ಸೇಯಿಂಗ್, ಇಫ್ ಗುಡ್ ಪೀಪಲ್ ಡೋಂಟ್ ಕಮ್ ಟು ಪಾಲಿಟಿಕ್ಸ್, ದೇ ಆರ್ ಪುಟ್ಟಿಂಗ್ ದೆಮ್ಸೆಲ್ಸ್ ಅಂಡ್ ಪೀಪಲ್ ಅಂಡ್ ದೆಮ್ಸೆಲ್ಸ್ ಇನ್ ಟು ಬ್ಯಾಡ್ ಅಡ್ಮಿನಿಸ್ಟ್ರೇಷನ್ ಅಂತ. ಬಟ್ ಗುಡ್ ಪೀಪಲ್ಗೆ ಅಲ್ಲಿ ಅವಕಾಶ ಕೊಡ್ತಾರೆ? ಅವಕಾಶ ಇಲ್ಲ, ಹೋರಾಟವನ್ನು ಮಾಡಬೇಕಾಗ್ತದೆ, ಅವಕಾಶ ಸಿಗ್ತದೆ. ಈ ಜಂಜಾಟ ಬೇಕಿತ್ತ? ಹಾಗಲ್ಲ. ಹೌದು, ಅದೇ ಕಷ್ಟ ಆಗ್ತದೆ. ಹೌದು, ನಮ್ಮ ಫ್ಯಾಮಿಲಿ ಸಫರ್ ಆಗ್ತದೆ ಅದರಲ್ಲಿ. ಕರೆಕ್ಟ್. ದಟ್ ಇಸ್ ಒನ್ ಥಿಂಗ್. ಆದರೆ ನನಗೆ ಉಪ್ಪೂರು ಜಯಪ್ರಕಾಶ್ ಶೆಟ್ಟರ್ ಅಂತ ಎಕ್ಸ್ ಎಮ್ ಎಲ್ ಎ ಒಬ್ಬರು ಇದ್ದರು. ಬ್ರಹ್ಮಾವರದಲ್ಲಿ ನಾವು ಮೂರು ಜನ ಜಯಪ್ರಕಾಶ್ ಎಂಎಲ್ಎಗಳಲ್ಲಿ ಇಲ್ಲ, ಅದರಲ್ಲಿ ಉಪ್ಪೂರು ಜಯಪ್ರಕಾಶ್, ಅವರು ಸೌಕೂರು ಜಯಪ್ರಕಾಶ್ ಶೆಟ್ಟರು, ಅವರು ಉಪ್ಪೂರಿನಲ್ಲಿ ನೆಲೆಸಿದ್ರು. ಓಕೆ. ಅವ್ರನ್ನ ಉಪ್ಪೂರು ಜಯಪ್ರಕಾಶ್ ಶೆಟ್ಟರು, ಅವರೊಂದು ಎಮ್ ಎಲ್ ಎ ಆಗಿದ್ದರು. ಕರೆಕ್ಟ್. ನಂತರ ಕೊಳ್ಕೆಬೇಲಿ ಜಯಪ್ರಕಾಶ್ ಶೆಟ್ಟರು ಆಗಿದ್ದರು. ಕರೆಕ್ಟ್. ನಾನು ಜಯಪ್ರಕಾಶ್ ಇದ್ದೆ. ಆದರೆ ಜಯಪ್ರಕಾಶ್ ಅಂತ ಬಂದ ತಕ್ಷಣ ಹೌದು
ಅದೊಂದ್ಸಲಿ ಹಾಗೆ ಆಯಿತು. ಉಪ್ಪೂರು ಜಯಪ್ರಕಾಶ್ ಶೆಟ್ಟರ್ ತೀರಿ ಹೋದಾಗ ಮಾಜಿ ಪಕ್ಷೇತರ ಶಾಸಕ ಅಂತ ಬಂತು, ಎಲ್ಲರೂ ನಾನು ಅಂತ ಹೇಳಿ ನನಗೆ ಎಲ್ಲ ಕಡೆಯಿಂದ ಫೋನ್ ಮಾಡಿ ಬರ್ಲಿಕ್ಕೆ ಪೊಲೀಸ್ನವರು ಹುಡುಕ್ಲಿಕ್ಕೆ ಶುರು ಮಾಡಿದ್ರಂತೆ. ಅವರು ಒಂದು ಮಾತನ್ನ ಹೇಳಿದರು, ಅವರು ಚುನಾವಣೆ ಒಂದು ಸಲ ಶಾಸಕರಾಗಿ ಆಮೇಲೆ ಚುನಾವಣೆಗೆ ನಿಲ್ಲಿಲ್ಲ. ನನ್ನೊಟ್ಟಿಗೆ ಪ್ರಚಾರಕ್ಕೆ ಬಂದವರು ಒಂದು ಮಾತನ್ನ ಹೇಳಿದರು, ನಾನು ಒಂದು ಸಲ ಎಮ್ ಎಲ್ ಎ ಆಗಿದ್ದೆ, ನನಗೆ ಕೆಲಸ ಮಾಡ್ಲಿಕ್ಕೆ ಆಗಲಿಲ್ಲ. ನನಗೆ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ ಅಷ್ಟೇ ಹೇಳಿದವರು, ಕೆಲಸ ಪ್ರಯತ್ನ ಮಾಡಲಿಲ್ಲ ಆಗಲಿಲ್ಲ, ನನಗೆ ಆಗಲಿಲ್ಲ, ಅದಕ್ಕೆ ನಾನು ಪುನಃ ಚುನಾವಣೆಗೆ ನಿಲ್ತಾ ಇಲ್ಲ. ಇವರಿಗೆ ಶಕ್ತಿ ಇದೆ ಮಾಡಲಿಕ್ಕೆ, ನಾನು ನೋಡಿದ್ದೇನೆ ಅವನ ಕೆಲಸ ಬೇರೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಅವನಿಗೆ ಓಟ್ ಕೊಡಿ ಅಂತ ಕೇಳಿದಂಥದ್ದನ್ನು ನಾನು ಸಿ ಅಂಥವರು ಇದ್ದರು. ಈಗ ಕೆಲಸ ಮಾಡಿ ಗೆಲ್ಲೋದು ಮುಖ್ಯ ಅಲ್ಲ, ಗೆದ್ದು ಏನನ್ನು ಸಾಧಿಸಿದ್ದೀರಿ ಅಂತ. ಅದೇ ಎಕ್ಸಾಕ್ಟ್ಲಿ, ಹೌದು ಹೌದು, ಕೆಲಸ ಮಾಡಲಿಕ್ಕೆ ಗೆದ್ದು ಸೋತರೂ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೋಲಿಲ್ಲ ಜನ ನನ್ನನ್ನು ಸೋಲಿಸಿದ್ರು ಅಂತ ಮೂಲೆಯಲ್ಲಿ ಕೆಲವೊಮ್ಮೆ ನೋವಾಗ್ತದೆ, ಕೆಲವರು ಬಂದು ಹೇಳುವಾಗ ಅಲ್ಲ ನಿಮ್ಮ ಹತ್ರ ಆಗ್ತದೆ ಅಂತ ಹೇಳ್ತಾರೆ ನನ್ನ ಹತ್ರ. ನಾನು ಹೇಳಿದೆ ಕೆಲಸ ಮಾಡಲಿಕ್ಕೆ ನಾನು ಹೊಟ್ಟೆ ಕೊಳಗೆ ಇನ್ನೊಬ್ಬರು ಅಂತ ತಮಾಷೆ ಮಾಡಿ ಕಳಿಸೋದು ಉಂಟು. ಕರೆಕ್ಟ್ ಕರೆಕ್ಟ್, ಹೌದು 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 ಹೌದು. ರೈಟ್ ವೀಕ್ಷಕರೇ, ಈಗ ಜಯಪ್ರಕಾಶ್ ಹೆಗಡೆ ಅವರದ್ದು ಆ ಫೋಟೋಗ್ರಾಫನ್ನು ಮತ್ತೆ ಇನ್ನೊಂದ್ಸಲ ನೋಡುವ, ದಯವಿಟ್ಟು ತೋರಿಸಿ ಪ್ಲೀಸ್. ಅವರು ಮದರ್ ತೆರೆಸಾ ಜೊತೆ ಕೂತಂಥ ಒಂದು ಫೋಟೋಗ್ರಾಫ್, ಇತ್ತೀಚೆಗೆ ಅವರಿಗೆ ಸೇಂಟ್ ಪದವಿ ಸೇಂಟ್ ಅಂತ ಅವ್ರನ್ನ ಘೋಷಣೆ ಮಾಡಲಾಗಿದೆ ಮದರ್ ತೆರೆಸಾ ಅವರನ್ನು. ತೆರೆಸಾ ಗ್ರೀಟ್ಸ್ ಯು ಅಂತ ಬರೆದಿದ್ದಾರೆ ಜಯಪ್ರಕಾಶ್. ನನಗೆ ಮಾತ್ರ ಅಲ್ಲ, ಎಲ್ರಿಗೂ ಅದು. ಈ ನಿಮ್ಮ ಜೊತೆ ಅಲ್ಲಿ ಸ್ಟೇಜ್ ಮೇಲೆ ಬೇರೆ ಯಾರ್ಯಾರೆಲ್ಲ ಇದ್ರು ಸರ್ ಅಲ್ಲಿ? ಬೇರೆ ಅಲ್ಲಿ ಅವರ ಕ್ಯಾಥಲಿಕ್ ಸಭಾದವರೆಲ್ಲ ಇದ್ರು ಅದರಲ್ಲಿ. ಈ ಸ್ಟೇಜ್ ಎಲ್ಲಿ ಸರ್ ಇದು? ಈ ಸ್ಟೇಜ್ ಮಂಗಳೂರಿನ ಸೇಂಟ್ ಸೆಬಾಸ್ಟಿನ್ ಹಾಲ್. ಸೇಂಟ್ ಸೆಬಾಸ್ಟಿನ್ ಹಾಲ್, ಓಕೆ. ಇನ್ ದ ಇಯರ್ 95. ಒಂದು ಮತ್ತೆ ಒಳ್ಳೆ ದಿನ ಮಾತ್ರ ನಿಮಗೆ ನೆನಪು ಮಾಡ್ಕೊಳ್ಳೋದಕ್ಕೆ, ಆಗಸ್ಟ್ 15. ಈಸಿಲಿ ನೆನಪಲ್ಲಿ ಇಟ್ಕೊಂಡು ಬರ್ಬೋದು, ಯಾವತ್ತು ಮರೆತು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆವಾಗ ಇದ್ದ ಹಾಗಿನ ಜಯಪ್ರಕಾಶ್ ಹೆಗಡೆ ಅವರೇ ಈಗಿದ್ದಾರೆ, ಸ್ವಲ್ಪ ತೆಳಗಾಗಿದ್ದಾರೆ, ಬಿಟ್ಟರೆ ಬೇರೆ ಏನಿಲ್ಲ, ಸ್ವಲ್ಪ ಬೆಳಗಾಗಿದೆ. ಈ ಹೊತ್ತಿನಲ್ಲಿ ನಾವು ಸ್ಟಾರ್ಟಿಂಗ್ ಫ್ರಮ್ ಮದರ್ ತೆರೆಸಾ ಮತ್ತು ಅವರ ಅವರ ಜೀವನದ ಮುಖ್ಯ ಉದ್ದೇಶ ಅಂದರೆ ದಟ್ ಲೇಡಿ ಟಾಪ್ ಟು ಬಾಟಮ್ ಫಿಲ್ಡ್ ಓನ್ಲಿ ವಿತ್ ಪ್ರೀತಿ, ಬೇರೆ ಅದರಲ್ಲಿ ಏನೂ ಇರಲಿಲ್ಲ. ಇಲ್ದಿದ್ರೆ ಇವತ್ತು ಕನ್ನಡ ಪ್ರಭಾದ ಒಂದು ಪತ್ರಿಕೆಯಲ್ಲಿ ನಾನು ಓದ್ತಾ ಇದ್ದೆ, ಪ್ರತಿಷ್ಠೆ ಪ್ರಶಸ್ತಿ ಮತ್ತು ಪ್ರೋತ್ಸಾಹ ಯಾವುದನ್ನು ಬಯಸದ ಮದರ್ ತೆರೆಸಾ ಇವತ್ತು ಸಂತ ಪದವಿಗೆ ಏರಿದ್ದಾರೆ. ನೋಬೆಲ್ ಪ್ರಶಸ್ತಿ ಸಿಕ್ತು ಅವರಿಗೆ, ನೋಬೆಲ್ ಪ್ರಶಸ್ತಿ ಸಿಕ್ತು, ಭಾರತ ರತ್ನ ಸಿಕ್ತು, ಇನ್ನೇನಿದೆ ಇದಕ್ಕಿಂತ ದೊಡ್ಡದು? ಇವರೆಲ್ಲ ನಡೆದಂತ ದಾರಿಯಲ್ಲಿ ಒಂದು ಎರಡು ಹೆಜ್ಜೆ ನಾವಿಟ್ರು ನಮ್ಮ ಹುಟ್ಟು ಸಾರ್ಥಕ ಸರಿ? ಖಂಡಿತ. ಈಸ್ ಇಟ್ ಪಾಸಿಬಲ್ ಈಗಿನ ಈ ಆಧುನಿಕ ಜಗತ್ತಿನಲ್ಲಿ ಇದೆಲ್ಲ ಸಾಧ್ಯ ಆಗುತ್ತಾ? ಇದನ್ನೆಲ್ಲ ಮೀರಿ ನಿಲ್ಲೋದಕ್ಕೆ ಅವರ ರೀತಿಯಲ್ಲಿ ಮಾಡ್ಲಿಕ್ಕೆ ಯಾರಿಗೂ ಸಾಧ್ಯ ಆಗುದಿಲ್ಲ. ಆದರೆ ಕೆಲಸವನ್ನು ಮಾಡಿ ಸಹಾಯವನ್ನು ಮಾಡಲಿಕ್ಕೆ ಬಡವರಿಗೆ ಸಾಧ್ಯ ಆಗ್ತದೆ. ಆದರೆ ಅವರು ಮಾಡಿದಂಥದ್ದು ಆ ಕ್ಯಾನ್ಸರ್ ಪೇಷಂಟ್ಸನ್ನು ಅದಕ್ಕೆ ವೂಂಡ್ ಕ್ಲೀನ್ ಮಾಡುವಂಥದ್ದು, ಲೆಪ್ರಸಿ ಪೇಷಂಟ್ಸನ್ನು ವೂಂಡ್ ಕ್ಲೀನ್ ಮಾಡುವಂಥದ್ದು, ಅದನ್ನೆಲ್ಲ ಅಲ್ಲಿ ಹೋಗಿ ನೋಡಬೇಕು. ಅದು ಹೇಳಿ ಗೊತ್ತಾಗೋದಿಲ್ಲ, ಅದನ್ನು ನೋಡಿದಾಗಲೇ ನಮಗೆ ಅನುಭವಿಸಿದಾಗಲೇ ಗೊತ್ತಾಗುವಂಥದ್ದು ಎಂಥ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಕಲ್ಕತ್ತಾಕ್ಕೆ ಹೋಗಿ ಇದನ್ನೆಲ್ಲ ನೋಡುವಂಥ ಅವಕಾಶ ಜನರಿಗೆ ಸಿಗುತ್ತಾ ಸರ್? ಓಪನ್ ಆಗಿ ಸಿಗುತ್ತೆ, ಅಲ್ಲಿ ಹೋದರೆ ಬಿಡ್ತಾರೆ ಅವರು ಒಳಗಡೆ. ಓಕೆ, ಓ ಎಸ್, ಓಕೆ, ಅದೆಲ್ಲವನ್ನ ನೋಡಬಹುದು. ಈಗ ಅವರ ಅನುಯಾಯಿಗಳಾಗಿ ಅವರ ಜಾಗದಲ್ಲಿ ನಿಂತು ಇದನ್ನ ಮುನ್ನಡೆಸ್ತಾ ಇರುವಂತವರು ನಿರ್ಮಲಾ ಅವರು, ಸಿಸ್ಟರ್ ನಿರ್ಮಲಾ. ಹೌದು, ಓಕೆ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಓಕೆ, ರೈಟ್ ಸರ್. ಈ ಹೊತ್ತಿನಲ್ಲಿ ನಾನು ಸಮ್ ಲಿಂಕಿಂಗ್ ಫ್ಯಾಕ್ಟರ್ ನನಗೆ ಈಗ ಸಿಗ್ತಾ ಇದೆ ಇವತ್ತು ವೀಕ್ಷಕರ. ಈಗ ನಾನು ಒಬ್ಬ ನಿರೂಪಕನಾಗಿ ಅಂತ ಹೇಳೋದಕ್ಕಿಂತ ಒಂದು ಕುಶಲೋಪರಿ ಮಾತನಾಡ್ತಾ ಇದ್ದೇನೆ ಅವ್ರ ಹತ್ರ ಅಂತ ದಯವಿಟ್ಟು ತಿಳ್ಕೋಬೇಕು. ಸೊ ಅಫ್ಕೋರ್ಸ್ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಎಲ್ಲರೂ ಪಾಲಿಟಿಷಿಯನ್ ಅಂತಲೇ ನೋಡ್ತಾರೆ, ಅದನ್ನು ಆಚೆ ನೋಡುವಂಥ ಒಂದು ಪ್ರಯತ್ನ ಮತ್ತು ಒಂದು ಹೊಸ ಅಟೆಂಪ್ಟ್ ಇದೆ ಅಷ್ಟೇ. ಹತ್ತಿರದಿಂದ ನಾವು ಮಾಧ್ಯಮದಲ್ಲಿದ್ದು ಎಲ್ಲ ರಾಜಕಾರಣಿಗಳನ್ನು ನೋಡ್ತಾ ಬರ್ತೇವೆ, ಅವರೆಲ್ಲರ ಜೊತೆ ನಿಕಟ ಸಂಪರ್ಕ ಇರ್ತದೆ. ಆ ನಿಲನಲ್ಲಿ ಇದು ಕೇಳ್ತಾ ಇದ್ದೇನೆ, ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದೀರಿ, ಯಾಕೆಂತಂದರೆ ನಾನು ಈ ಹೊತ್ತಿನಲ್ಲಿ ಈ ಒಂದು ಮಾತನ್ನು ನಿಮ್ಗೆ ಹೇಳಬೇಕಾಗಿದೆ. ನನ್ನ ಒಬ್ಬ ಸ್ನೇಹಿತ ದಿಲ್ಲಿನಲ್ಲಿ ಇದ್ದಾಗ ಆತನ ಒಬ್ಬ ಸ್ನೇಹಿತನಿಗೆ ವಿಜಯ ಬ್ಯಾಂಕ್ನಲ್ಲಿ ಒಂದೇನೋ ಕೆಲಸ ಆಗಬೇಕಾಗಿತ್ತಂತೆ. ಆ ಸಂದರ್ಭದಲ್ಲಿ ಅವತ್ತು ಮಾರನೇ ದಿನ ಕೊನೆ ದಿನ ಆಗಿತ್ತು, ಬಟ್ ಹಿ ವಾಸ್ ಎ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಅಂತ ಈತ ನಿಮಗೆ ಫೋನ್ ಮಾಡ್ತಾನೆ. ನೀವು ಒಂದು ಅಧಿಕಾರಿಗಳಿಗೆ ಒಂದು ಫೋನ್ ಮಾಡಿ ಎಲ್ಲವೂ ಸರಿಯಾಗೇ ಇತ್ತು ಮತ್ತು ಆ ಅಧಿಕಾರಿಯವರು ನೇರ ಇವರಿಗೆ ಫೋನ್ ಮಾಡಿ ಬ್ಯಾಂಕಿನಲ್ಲಿ ಕೆಲಸ ಆಗುವ ಹಾಗೆ ಆಯಿತು ಅಂತ ಆ ವ್ಯಕ್ತಿ ಇವತ್ತಿಗೂ ನೆನಪು ಮಾಡ್ಕೊಳ್ತಾನೆ.
ಅದು ಜಯಪ್ರಕಾಶ್ ಹೆಗಡೆ ಅವರಿಂದ ಸಾಧ್ಯ ಆಗಿದ್ದು ಅಂತ. ಅದು ನಾವು ನೆನ್ಪಿಟ್ಕೊಳ್ಬಾರ್ದು, ಅವ್ರಿಗೆ ನೆನಪಿದ್ರೆ ಅದಕ್ಕಿಂತ ಸಂತೋಷ ಬೇರೆ ಯಾವುದು ಇಲ್ಲ. ಅದು ಇದು ನಿಮ್ಗೆ ಗೊತ್ತಿರಲಿ ಸರ್, ಐ ಥಿಂಕ್ ದಿಸ್ ವಿಲ್ ಮೇಕ್ ಯು ವೆರಿ ಹಂಬಲ್ಡ್. ಅವರು ನನಗೆ ಇದು 3-4 ವರ್ಷದ ಹಿಂದೆ ಹೇಳಿದಂಥ ಮಾತು, ಮತ್ತು ಇವತ್ತು ನಾನು ಮೆಸೇಜ್ ಹಾಕಿದಾಗ ವಾಟ್ಸಪ್ನಲ್ಲಿ ಜೆ ಪಿ ಬರ್ತಾ ಇದ್ದಾರೆ ಇವತ್ತು ಅವ್ರ ಜೊತೆ ಇದನ್ನು ನಾನು ಹೇಳಬೇಕು ಅಂತಿದ್ದೀನಿ, ದಯವಿಟ್ಟು ಹೇಳು ಅಂತ. ಸೊ ಐ ಥಿಂಕ್ ಅವನು ದಿಲ್ಲಿನಿಂದ ಈ ಲೈವ್ ಸ್ಟ್ರೀಮಿಂಗಲ್ಲಿ ಈ ಕಾರ್ಯಕ್ರಮವನ್ನು ನೋಡ್ತಾ ಇರ್ಬೋದು. ನೀವು ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದೀರಿ, ನಿಮಗೆ ಸಹಾಯ ಮಾಡಿದಂಥವ್ರನ್ನ ಇಲ್ಲಿ ನೆನಪು ಮಾಡ್ಕೊಳ್ಳೋದಾದರೆ ತುಂಬ ಜನ ಇದ್ದಾರೆ. ಆದರೆ ನಾನು ಒಂದೆರಡು ಹೆಸರು ಹೇಳಿದಾಗ ಉಳಿದವರಿಗೆ ಬೇಸರ ಆಗುವಂಥ ಪರಿಸ್ಥಿತಿ. ಯಾಕಂದ್ರೆ ತುಂಬ ಭಾಳಷ್ಟು ಜನ ಸಹಾಯ ಮಾಡಿದ್ದಾರೆ ನನಗೆ, ಕೇವಲ ನಿಜ ಜೀವನದಲ್ಲಿ ಮಾಡಿದ್ದಾರೆ, ರಾಜಕಾರಣದಲ್ಲಿ ಮಾಡಿದ್ದಾರೆ. ರಾಜಕಾರಣದ ಮೇಲೆ ನನಗೆ ಸಹಾಯ, ಅವರ ಸಹಾಯ, ಸ್ನೇಹಿತರ ಸಹಾಯ ಸಿಕ್ಕದೇ ಇದ್ದರೆ ಇವತ್ತು ನಾನು ಈ ಪರಿಸ್ಥಿತಿಯಲ್ಲಿ ಚುನಾವಣೆಯಲ್ಲಿ ಸೋತಿರ್ಬೋದು. ಬಟ್ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದೇನೆ. ಮೊನ್ನೆ ಡಿ ಬಿ ಚಂದ್ರೇಗೌಡರು ಸಿಕ್ಕಿದೆ ನನಗೆ, ಬಿ ಎ ಮೊಯ್ದೇನ್ ಅವ್ರ ಮನೆಯಲ್ಲಿ ಹಬ್ಬದ ಊಟಕ್ಕೆ ಹೋಗಿದ್ದೆ. ಅವ್ರು ನನಗೆ ಹೇಳಿದರು ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ನಮ್ಮ ಕಡೆ ಎಲ್ಲ ಅಂದರು. ಅದು ಅಭಿಪ್ರಾಯ ಒಳ್ಳೆಯದೆ ಸರ್, ಓಟ್ ಮಾತ್ರ ಇಲ್ಲ ನನಗೆ ಅಂದೆ ಅಂತ ತಮಾಷೆ ಮಾಡಿ ಬಂದೆ ನಾನು ಹಾಕ್ಕೊಂಡು. ಓಟ್ ಸಿಕ್ಕಲಿಲ್ಲ, ಸೋತಿದ್ದೇನೆ, ನೋವು ಒಂದು ಕಡೆಯಲ್ಲಿ ಆಗ್ತದೆ. ಆದರೆ ದಿನ ಅದನ್ನು ಆಲೋಚನೆ ಮಾಡುವಾಗ, ಕೆಲವೊಮ್ಮೆ ದಾರಿಯಲ್ಲಿ ಹೋಗುವಾಗ, ಬೇರೆ ಯಾವುದಾದ್ರು ಕಾರ್ಯಕ್ರಮಕ್ಕೆ ಹೋದಾಗ, ಸರ್ ನಿಮ್ಮ ಹತ್ರ ಒಂದು ಕೆಲಸಕ್ಕೆ ಬಂದಿದ್ದೆ ಅಂತ, ಆಯ್ತಾ ಅಂತ ಕೇಳ್ತೇನೆ ನಾನು. ಆಯ್ತು ಅನ್ನೋ ಅದಕ್ಕಿಂತ ಸಂತೋಷ ಬೇರೆ ಯಾವುದು ಕೊಡುವುದಿಲ್ಲ. ಕರೆಕ್ಟ್ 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 ಸರ್. ಈಗ ಉಡುಪಿ ಭಾಗದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿಕೊಂಡಿದ್ದವರಿಗೆ ಈ ಭಾಗದಲ್ಲಿನ ಮಹಾನ್ ವ್ಯಕ್ತಿಗಳನ್ನು ನೆನಪು ಮಾಡಿಕೊಳ್ಳುವಂತಹದ್ದಾದರೆ ಯಾರ ಬಗ್ಗೆ ಈಗಿನ ಜನರೇಷನ್ ತಿಳ್ಕೊಳ್ಬೇಕು? ಲೈಕ್ ಫಾರ್ ಎಕ್ಸಾಂಪಲ್, ನನಗೆ ನೆನಪಿಗೆ ಬರೋದಾದರೆ ಹಾಜಿ ಅಬ್ದುಲ್ಲಾ ಸಾಹೇಬ್. ಹಾಜಿ ಅಬ್ದುಲ್ಲಾ ಸಾಹೇಬ್ರದ್ದೇ ಒಂದು ಕಾರ್ಯಕ್ರಮ ಮಾಡಬೇಕಾಗ್ತದೆ ನೀವು. ಕರೆಕ್ಟ್. ಹೌದು, ಅಂಥದ್ದನ್ನು ನಾವು ಒಂದು ಪಟ್ಟಿ ಮಾಡುವ. ಈಗ ಅದೇ ನಾನು ಹೇಳಿದೆ, ನ್ಯಾಯಾಂಗದಲ್ಲಿ ಯಾರ್ಯಾರಿದ್ದರು, ಕಾರ್ಯಾಂಗದಲ್ಲಿ ಯಾರ್ಯಾರಿದ್ದರು, ಇಂಥದ್ದೇ ಒಂದೊಂದು ಮಾಡಿ ಮುಂದಿನ ಪೀಳಿಗೆಗೆ ಒಂದು ಸಂದೇಶವನ್ನು ಕೊಡುವ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಹೋದಾಗ ಅದನ್ನು ಅವ್ರು ನೋಡ್ತಾರೆ ಇಲ್ಲೋ ಗೊತ್ತಿಲ್ಲ ನನಗೆ. ಕೊನೆ ಪಕ್ಷ 10 ಜನ ನೋಡಿದರು, ಅವರ ಮಕ್ಕಳಿಗೆ ಅವರ ಸ್ನೇಹಿತರಿಗೆ ಹೇಳುವಂಥ ಕೆಲಸ ಆದರೆ ನಮಗೊಂದು ತೃಪ್ತಿ ಸಿಗ್ತದೆ. ಅದು ಪರ್ಫೆಕ್ಟ್ ಪರ್ಫೆಕ್ಟ್ ಸರ್. ವಿಲ್ ಕ್ಲೋಸ್ ದಿ ಶೋ. ಮತ್ತಿನ್ನೇನಾದರೂ ಹೇಳೋದಿತ್ತಾ? ಎನಿಥಿಂಗ್ ಎಲ್ಸ್? ಮದರ್ ತೆರೇಸಾ ಅವರ ನೆನಪು ಇವತ್ತು ಆಯ್ತು. ಮದರ್ ತೆರೇಸಾ ಅವರು, ನೀವು ಒಂದು ಫಸ್ಟಿಗೆ ಒಂದು ಪ್ರಶ್ನೆಯನ್ನು ಕೇಳಿದರೆ, ಮದರ್ ತೆರೇಸಾ ರೀತಿ ಯಾರನ್ನ ನೆನಪು, ಆ ಮಟ್ಟದಲ್ಲಿ ಯಾರನ್ನ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಬಟ್ ಅಂಥ ಕೆಲಸ ಮಾಡಿದವರು ತುಂಬ ಜನ ಇದ್ದಾರೆ, ಅವರದ್ದೇ ಒಂದು ಪಟ್ಟಿಯನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು ಮಾಡುವ ನಾವು. ಯಾಕಂದರೆ ಮದರ್ ತೆರೇಸಾ ಅವರಿಗೆ ಹೋಲಿಸಿ ಅಲ್ಲ, ಇಂಥ ಕೆಲಸವನ್ನು ಮಾಡುವವರು ಎಷ್ಟು ಜನ ಇದ್ದರು, ಏನೇನು ಮಾಡಿದ್ದಾರೆ ಅನ್ನುವಂಥದ್ದು. ನಾನು ಇದರಿಂದ ವೃದ್ಧಾಶ್ರಮದ ಬಗ್ಗೆ ಹೇಳಿದೆ, ಅನಾಥಾಶ್ರಮ ವೃದ್ಧಾಶ್ರಮ ಇಲ್ಲೆಲ್ಲ ನಡೆಸ್ತಾ ಇದ್ದಾರಲ್ಲ. ಕರೆಕ್ಟ್. ಸಿ, ನಾನು ಅವರನ್ನು ಅವ್ರದ್ದು ಜಾಸ್ತಿ ಆದದಕ್ಕೆ ಅವ್ರ ಮೇಲೆ ತಪ್ಪು ಭಾವನೆ ಅಲ್ಲ. ಅವರು ಒಳ್ಳೆ, ಯಾರು ತಂದೆ ತಾಯಿನೇ ನೋಡ್ಕೊಳ್ದೆ ಅವರನ್ನು ಮಕ್ಕಳ ತಂದೆ ತಾಯಿಯಾಗಿ ಈ ಮಕ್ಕಳು ನೋಡ್ಕೊಳ್ತಾ ಇದ್ದಾರಲ್ಲ, ಅದಕ್ಕೂ ಖುಷಿ ಪಡಬೇಕು. ಅವರನ್ನು ನೋಡ್ಕೊಳ್ಳೋರು ಇದ್ದಾರಲ್ಲ ಅಂತ. ಎನ್ ಆರ್ ಪುರದಲ್ಲಿ ಒಂದು ನಮ್ಮ ಗೋವಿಂದಗೌಡರ ಅಳಿಯ ಒಂದು ಅನಾಥಾಶ್ರಮವನ್ನು ಮಾಡಿದ್ದಾರೆ, ಒಂದು ವೃದ್ಧಾಶ್ರಮವನ್ನು ಮಾಡಿದ್ದಾರೆ, ಎರಡು ಒಟ್ಟೊಟ್ಟಿಗೆ. ಆ ವಯಸ್ಕರಿಗೆ ಮಕ್ಕಳ ಪ್ರೀತಿ ಸಿಗ್ತದೆ ಅಲ್ಲಿ, ಆ ಮಕ್ಕಳಿಗೆ ಹಿರಿಯರ ಪ್ರೀತಿ ಸಿಗ್ತದೆ. ಎಂತ ಸಂತೋಷ. ವೆರಿ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಆಕ್ಚುಲಿ. ಎಸ್ ಸರ್, ಮಾತಾಡ್ತಾ ಟೈಮ್ ಮುಗಿತಾ ಬಂತು. ಸೊ ನೈಸ್ ಹ್ಯಾವಿಂಗ್ ಯು ಹಿಯರ್. ಮತ್ತೆ ನಿಮ್ಮ ಸಾಕಷ್ಟು ಮಂದಿಗೆ ಗೊತ್ತಿರ್ಲಿಕ್ಕಿಲ್ಲ, ನೀವು ಮದರ್ ತೆರೇಸಾ ಜೊತೆ ಒಂದು ಸ್ಟೇಜ್ ಶೇರ್ ಮಾಡಿದ್ರಿ, ನೀವು ಅವ್ರಿಗೆ ಒಂದು ಸನ್ಮಾನ ಮಾಡಿದ್ರಿ, ಮತ್ತೆ ಈ ಎಲ್ಲ ಹಂಬಲ್ ಫೀಲಿಂಗನ್ನು ನಮ್ಮ ವಾಹಿನಿ ಮೂಲಕ ನಿಮ್ಮ ಫ್ರೆಂಡ್ಸು, ವೆಲ್ ವಿಶಸ್ಸು, ಫ್ಯಾನ್ಸಿಗೆಲ್ಲ ಹೇಳುವಂತ ಒಂದು ಅವಕಾಶ. ಥ್ಯಾಂಕ್ ಯು ಫಾರ್ ದಟ್. ನೀವು ಇದೊಂದು ಕಾರ್ಯಕ್ರಮ, ಸಾರಿ ಐ ಫೋಗಟ್ ಒನ್ ಥಿಂಗ್, ಆ ಫೋಟೋ ತೆಗೆದವ್ರು ಯಾರು ಅಂತ ಹೇಳ್ಬಿಟ್ಟು ಹೇಳಿ. ನಿಮ್ಮ ಅಣ್ಣು ಅಂತ ಮಂಗಳೂರಿನಲ್ಲಿ ಇದ್ದಾರಲ್ಲ, ಅವ್ರ ಹತ್ರ ಇನ್ನೂ ಇದೆ, ಯಾವಾಗ ಕೇಳಿದ್ರು ಕೊಡ್ತಾ ಇರ್ತಾರೆ ಅವರು ಫೋಟೋಗ್ರಾಫರ್. ದಟ್ ಇಸ್ ಆಲ್ಸೋ ಇಂಪಾರ್ಟೆಂಟ್ ಪಾಯಿಂಟ್. ನಿಮ್ಮಲ್ಲಿ ಇದ್ದಾರೆ ಕಾಣ್ತದೆ ಈಗ ನಿಮ್ಮ ಚಾನಲ್ ನಲ್ಲಿ ಸಿಇಒ. ಹೌದು, ಸಿಇಒ ಆಗಿದ್ದಾರಲ್ಲ, ಅವರೇ ಕೊಟ್ಟಂಥದ್ದು. ನನಗೆ ಒಂದು ಕೋಇನ್ಸಿಡೆನ್ಸ್ ಅಂದರೆ, ಮಂತ್ರಿ ಆಗಿದ್ದಾಗ ಮದರ್ ತೆರೇಸಾ ಅವರಿಗೂ ಸನ್ಮಾನವನ್ನು ಮಾಡಿದಂಥದ್ದು. ಅಂದು ಅದೇ ಸಂದರ್ಭದಲ್ಲಿ ಐಶ್ವರ್ಯ ರೈ ಅವರು ಮಿಸ್ ವರ್ಲ್ಡ್ ಆಗಿ ಬಂದು ಮಂಗಳೂರಿನಲ್ಲಿ ಸಿವಿಕ್ ಫೆಲ್ ಸ್ಟೇಷನ್ ಇತ್ತು ಅವರಿಗೆ. ಆಗ ಧನಂಜಯ್ ಕುಮಾರ್ ಅವರು ಇದ್ದರು, ಸುಮಾರು ಜನ ವೇದಿಕೆಯಲ್ಲಿದ್ದರು ಎಲ್ಲರೂ. ನಾನು ಆ ಫೋಟೋಗ್ರಾಫರ್ನ ಇಟ್ಕೊ ಎಲ್ಲ ಒಟ್ಟಿಗೆ ಒಂದು ಕಡೆಯಲ್ಲಿ ಇಟ್ಟೆ. ಸ್ನೇಹಿತರು ಬಂದವ್ರು ಕೇಳಿದ್ರು ಐಶ್ವರ್ಯ ರೈ ಜೊತೆಗಿದ್ದ ಫೋಟೋವನ್ನು ಕೇಳ್ತಾರೆ, ಬಿಟ್ಟು ಮದರ್ ತೆರೇಸಾ ಇದ್ದ ಫೋಟೋವನ್ನು ಕೇಳಿದವ್ರು ಭಾಳ ಕಮ್ಮಿ ಕೇಳಿದ್ದಾರೆ, ಭಾಳ ಕಮ್ಮಿ ಜನ ಅಂದು. ಪ್ರಾಯಶಃ ಇವತ್ತು ಅದು ಬದಲಾವಣೆ ಆಗ್ಬೋದು. ನಾನು ಮೊನ್ನೆ ಫೇಸ್ಬುಕ್ಕಿಗೆ ಹಾಕಿದಾಗ ಐ ಸರ್ಪ್ರೈಸ್ಡ್, ಒಂದು 4 ನಾನು ನೋಡಿದೆ, ಇದು ಅವ್ರದ್ದು ಲೆಕ್ಕ ಬಂತು, ಲೈಕ್ಸ್ ಬಂದದ್ದು 4,500 ಏನೋ ಬಂತು. ಕರೆಕ್ಟ್ ಕರೆಕ್ಟ್.
ಸರ್, ಒಂದು ಲಾಸ್ಟ್ ಕ್ವೆಶನ್, ಮದರ್ ತೆರೇಸಾ ಅವರ ಆಗಿನ ಪಾಪ್ಯುಲಾರಿಟಿ, ಜನರಲ್ಲಿ ಅವ್ರು ಹೇಗೆ ರೀಚ್ ಆಗಿದ್ರ, ಇಷ್ಟು ರೀಚ್ ಆಗಿತ್ತ ಅವ್ರ ಕೆಲಸಗಳು, ರೀಚ್ ಆಗಿತ್ತ? ಹೌದು, ಸಿ ಮದರ್ ತೆರೇಸಾ ಬಗ್ಗೆ ಇಡೀ ದೇಶದಲ್ಲಿ ಮಾತ್ರ ಜಗತ್ತಿನಲ್ಲಿ ಎಲ್ಲ ಕಡೆ ಗೊತ್ತಿತ್ತು. ನನ್ನ ಸಹೋದರ ಅಮೆರಿಕದಲ್ಲಿದ್ದಾನೆ, ಅವನು ಈ ಫೋಟೋವನ್ನು ತೆಕ್ಕೊಂಡೋಗಿ ಅವರ ಮನೇಲಿ ಇಟ್ಕೊಂಡಿದ್ದಾನೆ. ಅಲ್ಲಿ ಬಂದವರೆಲ್ಲ ಅವರಿಗೆ ಆಶ್ಚರ್ಯ ಅಂತೆ, ಮದರ್ ತೆರೇಸಾ ಜೊತೆ ನಿಮ್ಮ ಬ್ರದರ್ ಕೂತಿದಾರ ಅಂತ. ಓಹೋ, ಅಲ್ಲಿ ಎಲ್ಲ ಸಿ ನಮ್ಮಲ್ಲಿ ಹಿತ್ತಲ ಗಿಡ ಮದ್ದಲ್ಲ ಅಂತ. ಎಕ್ಸಾಕ್ಟ್ಲಿ, ಅವರು ದೇಶದಲ್ಲಿ ಇದ್ದದ್ರಿಂದ ಅಷ್ಟು ದೊಡ್ಡ. ಆದರೆ ಬೇರೆ ದೇಶಕ್ಕೆ ಹೋದಾಗ ಅವರ ಬಗ್ಗೆ ಇರುವ ಗೌರವ, ಈಗ ಮಹಾತ್ಮ ಗಾಂಧಿ ಬಗ್ಗೆ ನಮ್ಮಲ್ಲಿ ಕೆಲವರು ದೇಶದ ಬೇರೆ ಕಡೆ ನಾನು ಕಾನ್ಫರೆನ್ಸಿಗೆ ಹೋದ ಟೀಕೆಯನ್ನು ಮಾಡಿ, ನಮ್ಮವ್ರು ಟೀಕೆಯನ್ನು ಮಾಡಿ ಅವ್ರ ಹತ್ರ ಬಯಸ್ಕೊಂಡು ಬಂದದ್ದನ್ನು, ಅವ್ರು ಆ ಟೀಕೆ ಮಾಡಿದವರು ಬಯಸ್ಕೊಂಡು ಬಂದದ್ದನ್ನು ನಾನು ನೋಡಿದ್ದೇನೆ. ಕರೆಕ್ಟ್. ಆದ್ದರಿಂದ ನಮ್ಮಲ್ಲಿ ಟೀಕೆಗೆ ಟೀಕಾಕಾರರಿಗೆ ಏನು ಕೊರತೆ ಇಲ್ಲ ನಮ್ಮಲ್ಲಿ. ರೈಟ್ ಸರ್, ವಿತ್ ದಿಸ್ ವಿ ಕಮ್ ಟು ದ ಎಂಡ್ ಆಫ್ ದ ಪ್ರೋಗ್ರಾಮ್. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು, ಸೊ ನೈಸ್ ಹ್ಯಾವಿಂಗ್ ಯು ಹಿಯರ್ ಆನ್ ದ ಸ್ಟುಡಿಯೋ. ಸೊ ವೀಕ್ಷಕರೇ, ಇಲ್ಲಿಗೆ ಈ ಮಾತುಕತೆಯನ್ನು ಮುಗಿಸ್ತಾ ಇದ್ದೇವೆ. ಅವರೇ ಹೇಳದ ಹಾಗೆ ಮುಂದಿನ ದಿನಗಳಲ್ಲಿ ಒಂದು ಬೇರೆ ಬೇರೆ ರೂಪುರೇಷೆಗಳನ್ನು ಮಾಡಿ ನಾವು ಅವ್ರ ಜೊತೆ ವಿಶೇಷ ಸರಣಿಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಇರಾದೆ ನಮ್ಮದಿದೆ. ಅದು ಸಾಕಾರ ಆಗಬೇಕು ಅನ್ನೋದು ಮತ್ತೊಂದು ಇರಾದೆ ಕೂಡ ಇದೆ. ವಿ ವಿಲ್ ಹೋಪ್ ಫಾರ್ ದ ಬೆಸ್ಟ್. ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ ಇದೆ, ನಿಮ್ಮ ಊರಿನ ನಿರಂತರ ಸುದ್ದಿ ಮತ್ತು ಮನೋರಂಜನೆಗೆ ನೋಡ್ತಾನೆ ಇರಿ. ಸ್ಪಂದನ, ನಮಸ್ಕಾರ.